ಶ್ರೀಕೃಷ್ಣ ಪರಮಾತ್ಮರು ಹೇಳಿದ ಸ್ಥಳವೂ ಇದೆ. ಇಲ್ಲಿಗೆ ನನ್ನ ತಾಯಿಯಾದ ಕುಂತಿದೇವಿ ಬರುವಳೆಂದು ಹೇಳಿದರು. ಯಾವ ಕಡೆ ನೋಡಿದರೂ ಮಾತೆಯ ದರ್ಶನವೇ ಕಾಣುತ್ತಿರಲ್ಲ. ಓಂ ಸೂರ್ಯದೇವಾಯ ನಮಃ. ಓಂ ಸೂರ್ಯದೇವಾಯ ನಮಃ. ಓಂ ಸೂರ್ಯದೇವಾಯ ನಮಃ. ಆಯ್ತಾ? ಸಪ್ತಾಶ್ವರತಮಹಾರೂಢಂ ಪ್ರಚಂಡಂ ಗಶ್ಯತಾತ್ಮಜಂ ಶ್ವೇತಪದ್ಮಧರಂ ದೇವಾ ತಂ ಸೂರ್ಯಂ ಪ್ರಣಮಾಮಿ. ತಂ ಸೂರ್ಯಂ ಪ್ರಣಮಾಮಿ. ಹೇ ಭಗವಾನ್ ಭಾಸ್ಕರ, ಅರಿಯಲಾಗದ ಘೋರಸಂ ದೇಹದಾದ್ವಿಯಳ್ ಮೊಳಗಿದೆ. ಹೇ ಭಾಸ್ಕರ, ಅರಿಯಲಾಗದ ಘೋರಸಂ ದೇಹದಾದ್ವಿಯಳ್ ಮೊಳಗಿದೆ. ಮನದೆ ಮೋಡಿದ ಅಂಧಕಾರವ. ಹೇ ಭಾಸ್ಕರ, ಮನದೆ ಮೋಡಿದ ಅಂಧಕಾರವ ಬೆಳಗಿಸಿಂದೋ ಭಾಸ್ಕರ. ಅರಿಯಲಾಗದ ಘೋರ ಸಂದೇಹ. ಹೇ ಭಾಸ್ಕರ, ಬಂಧು ಬಾಂಧವರೆಂಬ ಪಾಶಕ್ಕೆ ನೊಂದು ಸಿಲುಕಿದೆ ನಿಂದು ತಾಪದಿ. ಹೇ ಭಾಸ್ಕರ, ಬಂಧು ಬಾಂಧವರೆಂಬ ಪಾಶಕ್ಕೆ ನೊಂದು ಸಿಲುಕಿದೆ ನಿಂದು ತಾಪದಿ. ನೀಗಿಸೋ ಶೋಧನೆಯ ಗೈಯದೆ. ಹೇ ಭಾಸ್ಕರ, ನೀಗಿಸೋ ಶೋಧನೆಯ ಗೈಯದೆ. ಶಾಂತಿ ನೀಡೋ ಶ್ಯಾಮಲಾಂಗ. ಶಾಂತಿ ನೀಡೋ ಶ್ಯಾಮಲಾಂಗ. ಅರಿಯಲಾಗದ ಘೋರಸಂ ದೇಹದಾದ್ವಿಯಳ್ ಮೊಳಗಿದೆ. ಮನದಿ ಮೋಡಿದ ಅಂಧಕಾರವ. ಮನದೆ ಮೋಡಿದ ಅಂಧಕಾರವ ಬೆಳಗಿಸಿಂದೋ ಭಾಸ್ಕರ. ಅರಿಯಲಾಗದ ಘೋರ ಸಂದೇಹ. ಭಾಸ್ಕರ, ಭಾಸ್ಕರ, ಓಂ ಸೂರ್ಯದೇವಾಯ ನಮಃ. ಓಂ ಸೂರ್ಯದೇವಾಯ ನಮಃ. ಕುಮಾರ ಓಂ
ನನ್ನ ಏಕಾಗ್ರತೆಯನ್ನು ಹೇಗೆ ಭಂಗಪಡಿಸಿದೆ ತಾಯಿ? ಕುಮಾರ, ನೀನು ಪೂಜಿಸುತ್ತಿರುವ ಸರ್ವ ಸಾಕ್ಷಿ ಸೂರ್ಯದೇವನ ಜ್ವಲಂತ ಪ್ರಭೆಯನ್ನು ನಿನಗೆ ಮೊದಲು ತೋರಿಸಿದ ಸ್ತ್ರೀ ನಾನು. ಈ ನಿರ್ಭಾಗ್ಯಗಳನ್ನು ಕುಂತಿ ಎಂದು ಕರೆಯುವರು ಕರ್ಣ. ಏನು ಕುಂತಿಯೇ? ಪರಮಭಾಗ್ಯವತಿ ಕುಂತಿ ದೇವಿಯೇ, ಅಮ್ಮ, ಹೆತ್ತವಳ ಪ್ರೀತಿಯ ಮಗನಾಗದೆ ಹಕ್ಕರೆಯ ತೋಳ ತೆಕ್ಕೆಯಲ್ಲಿ ನಲಿಯುವ ಪುಣ್ಯ ವಿಶೇಷದಿಂದ ವಂಚಿತನಾದ ಹೇ ಪಾಪಿ ಕಣ್ಣನಿಗೆ ಎಂದು ದರ್ಶನವಿಟ್ಟೆಯ ತಾಯಿ. ಇದೋ ತಾಯಿ ನಿನಗೆ ಸಾಷ್ಟಾಂಗ ನಮಸ್ಕಾರಗಳು. ಕೀರ್ತಿಶೀಲನಾಗು ಕಂದ. ಎಂತಹ ಕೀರ್ತಿಯಮ್ಮ ನನ್ನದು, ಅದೆಂತಹ ಕೀರ್ತಿ! ಅಮ್ಮ, ಅಡೆದ ಮಾತೆಯೋ ಅಮ್ಮ, ನದಿಯೊಳಗೆ ದೋಗಿದೆ ಮಾತೆಯೇ ಮಮತೆಗಿರದು, ನದಿಯೊಳಗೆ ದೋಗಿದೆ ಅಮ್ಮ. ಕರುಣ ತೋರೆದು ಅಮ್ಮ, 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 ಕರುಣೆ ತೋರೆದೋ ಜನಿಸಿದಾಕ್ಷಣ, ಕರುಣೆ ತೋರೆದೋ ದಳದೊಳೆದೋ ಹೈದೆಗೆಯಲು ಅಮ್ಮ, ದಳದೊಳೆದೋ ಹಂಗಗೆಯಲು ಕಂದಾನೆ ನೀತಿ ಅಂದು ನಿನಗೆ ಅಮ್ಮ, ಕಂದಾನೆ ನೀತಿ ಅಂದು ನಿನಗೆ ನಾನು ಗೈದ ಪಾಪವೇ, ನಾನು ಗೈದ ಪಾಪವೇನು. ನದಿಯೊಳಗೆ ದೋಗಿದೆ ಮಾತೆಯೇ ಮಮತೆಗಿರದು, ನದಿಯೊಳಗೆ ದೋಗಿದೆ ಅಮ್ಮ. ಮಂದ ಭಾಗ್ಯನಂತೆ ನಾನು ಬಾಲ್ಯದಿಂದಲೇ ಅಲೆದೆನೋ ಅಮ್ಮ, ತೆರದಿ ಮಂದ ಭಾಗ್ಯನಂತೆ ನಾನು ಬಾಲ್ಯದಿಂದಲೇ ಅಲೆದೆನೋ, ಸೋತನೆ ತಾನೇ ಬಾನೆ ದಾನೆಯಲ್ಲಿ ಬಹಳ ಬಳಗೆ ನಂದನು, ಒಡೆದ ಜನನಿ ಜನಕರಾರೋ ಒಂದು ಕಂಬನೆ ಬೆಸೆದೆನು.
ನದಿಯೊಳಗೆ ದೋಗಿದೆ ಮಾತೆಯೇ ಮಮತೆ ಇರದು ನದಿಯೊಳಗೆ ದೋಗಿದೆ ಅಮ್ಮ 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 ಹುಟ್ಟಿದ ಕೂಡಲೇ ನನ್ನನ್ನು ಗಂಗಾ ನದಿಯಲ್ಲಿ ತೇಲಿ ಬಿಡಲು ನಾನು ಮಾಡಿದ ದ್ರೋಹವಾದರೂ ಏನು ತಾಯಿ? ಕುಮಾರ, ಅಲ್ಲಿನ ಜಲಚರಗಳು ಸಹ ಈ ಪಾಪಿಯ ದೇಹವನ್ನು ತಿನ್ನದೆ ಹಾಗೇ ಬಿಟ್ಟವಲ್ಲ ತಾಯಿ. ಅಮ್ಮ, ಈ ಜಗತ್ತೆಲ್ಲವೂ ನನ್ನನ್ನು ಅಮ್ಮ ಈ ಜಗತ್ತೆಲ್ಲವೂ ನನ್ನನ್ನು ಈ ಆಳಿಸುತ್ತಿರುವಾಗ, ಈ ನಾ ಸೂತ ಎಂದು ದೆರೆದಿದ್ದಾಡುತ್ತಿರುವಾಗ ಈ ಎಲ್ಲವನ್ನು ಕೇಳಿ ನೊಂದು ಬೆಂದು ಕುಗ್ಗಿ ಹೋಗಿದ್ದ ನಿನ್ನ ಒಂದೇ ಒಂದು ಮಾತಿನಿಂದ ಇವೆಲ್ಲವನ್ನು ಪರಿಹರಿಸಬೇಕಾಯಿತಲ್ಲ ತಾಯಿ. ಏಕಮ್ಮ, ಏಕೆ ಸುಮ್ಮನಾದ ತಾಯಿ? ನನ್ನ ಪ್ರಶ್ನೆಗಳಿಗೆ ನಿನ್ನಲ್ಲಿ ಉತ್ತರವಿಲ್ಲವೇ ತಾಯಿ? ಹೋಗಲಿ ಬಿಡು ತಾಯಿ, ಹೋಗಲಿ ಬಿಡು. ನನ್ನ ಪ್ರಶ್ನೆಗಳೆಲ್ಲವೂ ಪ್ರಶ್ನೆಗಳಾಗಿಯೇ ಉಳಿಯಲಿ. ನೀನು ಎಷ್ಟೇ ಆದರೂ ದೈವಕ್ಕೆ ಸಮಾನಳು. ನಿನ್ನನ್ನು ದೋಷಿದರೆ ನಾನು ಪರಮ ಪಾಪಿಯಾಗುವನು ತಾಯಿ. ಅಮ್ಮ, ಇಷ್ಟು ದಿವಸ ಮೇಲಾದರೂ ಈ ಮಗನೆಂಬ ನೆನಪು ಬಂದಿದೆಯಲ್ಲ, ಕರುಣೆ ತೋರಿದೆಯಲ್ಲ ತಾಯಿ. ಈ ನಿನ್ನ ಉಪಕಾರದ ಭಾರವನ್ನು ನಾನು ಯಾವ ಜನ್ಮದಲ್ಲಿ ತೀರಿಸಲಿ ತಾಯಿ? ಅಮ್ಮ, ಅಮ್ಮ, ಕಣ್ಣೀರಿನ ಆರಾಧನೆ
ಸತ್ಯವಾಗಿ ಹೇಳು, ನೀನು ಬದುಕಿರುವೆ ಎಂಬ ವಿಚಾರವನ್ನು ಇದೀಗ ತಾನೇ ಶ್ರೀಕೃಷ್ಣ ಪರಮಾತ್ಮನಿಂದ ತಿಳಿದು ನಿನ್ನನ್ನು ನೋಡಲು ಕಾತರಳಾಗಿ ಓಡಿ ಬಂದಿರುವೆನು. ಬಾಲ್ಯದಿಂದಲೂ ನೀನು ಅನುಭವಿಸಿದ ಕಷ್ಟ ನಷ್ಟಗಳಿಗೆಲ್ಲ ಈ ಪಾಪಿಯಾದ ಕುಂತಿಯ ಕಾರಣಳು. ಕ್ಷಮಿಸು ಕರ್ಣ, ನನ್ನನ್ನು ಕ್ಷಮಿಸು ಕಂದ. ಅಮ್ಮ, 5 ಜನ ವೀರಪುತ್ರರನ್ನು ಪಡೆದ ವೀರಮಾತೆ ಪರಮ ಭಾಗ್ಯವತಿ ಕುಂತಿ ದೇವಿಯು ಈ ರೀತಿ ಮಾತನಾಡುತ್ತಿರುವುದು ಬಾಲಕನಾದ ನನಗೆ ಶ್ರೇಷ್ಕರವಲ್ಲ ತಾಯಿ. ನೀನು ಪಾಪಿಯಲ್ಲಮ್ಮ, ನೀನು ಪವಿತ್ರಳು. ನಿನ್ನ ಪಾದ ಪೂಜೆಯನ್ನು ಮಾಡುತ್ತಿರುವ ಪಾಂಡವರಲ್ಲವೇ ತಾಯಿ ಸುಕೃತಿಗಳು. ನಿನ್ನ ಮಗನಾಗಿ ಜನಿಸಿ ನದಿ ಪಾಲಾದ ನನ್ನ ಕರ್ಮವೇ ನನ್ನನ್ನು ನದಿಗೀಡು ಮಾಡಿತು. ನನ್ನ ಕರ್ಮವೇ ಗುರುಶಾಪದಿಂದ ಮಣಿಸಿತು. ನನ್ನ ಕರ್ಮವೇ ಈ ಜಗದಿಂದ ಕುಲಗೇಡಿ ಎಂದು ಜನಿಸಿತು. ಅಮ್ಮ ಅಮ್ಮ, ನೀನು ವೀರಮಾತೆ, ಮಹಾಶಕ್ತಿ ಪಂಚ ಪಾಂಡವರೆಂಬ ಮಹಾಪುತ್ಕಳಿಗಳಿಂದ ಈ ಜಗತ್ತಿಗೆ ಪ್ರಕಟಿಸಿದ ವೀರಮಾತೆ ತಾಯಿ. ಅಮ್ಮ, ಧರ್ಮರಾಯ, ಭೀಮ, ಅರ್ಜುನ, ನಕುಲ ಸಹದೇವರುಗಳಿಗೆ ಹಾಲುಣಿಸಿ ತುತ್ತುಣಿಸಿ ಪವನದ ತೊಟ್ಟಿಲಲ್ಲಿ ತೂಗಿ ಹಾಡಿಸಿದ ಈ ನಿನ್ನ ಕೈಗಳಿಂದ ನನ್ನನ್ನೊಮ್ಮೆ ಆಡಿಸಬಲ್ಲೆಯ ತಾಯಿ? ಇಲ್ಲ ತಾಯಿ, ಇಲ್ಲ. ಅಂತಹ ಅದೃಷ್ಟವು ಈ ಪಾಪಿ ಕಂಡನಿಗೆ ಎಲ್ಲಿಂದ ಲಭಿಸಬೇಕು ತಾಯಿ? ಹೋಗಲಿ ಬಿಡು ತಾಯಿ, ಹೋಗಲಿ ಬಿಡು. ಅಮ್ಮ, ನೀನು ಎಷ್ಟೇ ಆದರೂ ದೈವಕ್ಕೆ ಸಮಾನಳು. ನಿನ್ನನ್ನು ದೋಷಿಸಿದರೆ ನಾನು ಪರಮ ಪಾಪಿ ಆಗುವೆನು ತಾಯಿ, ಪರಮ ಪಾಪಿ ಆಗುವೆನು ತಾಯಿ. ಅಮ್ಮ ಅಮ್ಮ, ಇಷ್ಟು ದಿವಸ ಮೇಲಾದರೂ ಈ ಮಗನೆಂಬ ನೆನಪು ಬಂದಿದೆಯಲ್ಲ ತಾಯಿ, ಕರುಣೆ ತೋರಿದೆಯಲ್ಲ ತಾಯಿ. ಈ ನಿನ್ನ ಉಪಕಾರದ ಭಾರವನ್ನು ನಾನು ಯಾವ ಜನ್ಮದಲ್ಲಿ ತೀರಿಸಲಿ ತಾಯಿ? ಆದದ್ದು ಆಗಿ ಹೋಯಿತು ಮಗನೇ. ಈಗಲಾದರೂ ಪಾಂಡವರೊಡನೆ ಸೇರಿ ರಾಜ್ಯಭಾರವನ್ನು ಮಾಡುವಂತೆ ಬಾಕಂದ. ಅಮ್ಮ, ಇದೊಂದು ಮಾತನ್ನು ಬಿಟ್ಟು ಬೇರೆ ಏನಾದರೂ ಕೇಳು ತಾಯಿ, ಆನಂದದಿಂದ ನಡೆಸಿಕೊಡುವೆನು. ನಾನು ಜೀವಿಸುವವರೆಗೂ ಸ್ವಾಮಿ ದ್ರೋಹವನ್ನು ಮಾತ್ರ ಮಾಡಲಾರೆ ತಾಯಿ. ನಿನ್ನ ಹೆತ್ತ ತಾಯಿಯಾದ ನಾನು ನಿನ್ನಲ್ಲಿ ಸೆರೆಗೊಂಡು ಬೇಡಿಕೊಳ್ಳುತ್ತಿರುವೆ, ಸೌಪಾತ್ರ ದಾನ ಮಾಡು ಕಂದ. ಅಮ್ಮ, ನೀನು ವೀರಮಾತೆ, ನೀನೇ ಹೇಳುತ್ತಾಯಿ, ನೀನು ಹಿತಬೋಧನೆಯನ್ನು ಮಾಡುತ್ತಾಯಿ. ನಿಶ್ಚಯಕರಣ, ಪೊರೆದಾತನು ನನ್ನನ್ನೇ ನಂಬಿ ಯುದ್ಧವನ್ನು ಹೂಡಿರುವಾಗ, ಆತನ ಕಾರ್ಯಗಳೆಲ್ಲವೂ ನನ್ನಿಂದಲೇ ಸಾಧಿಸಬೇಕಾಗಿರುವಾಗ ಇಂತಹ ಸಂಬಂಧವನ್ನು ಕಲ್ಪಿಸಿಕೊಂಡು ಕೊಲೆಪಾತಗಿಂತಲೂ ಕೊನೆಯಾಗುವುದಿಲ್ಲ ತಾಯಿ. ಪೂರ್ವಜರು ನರಕಕ್ಕೆ ಬೀಳರೆ ಮುಂದೆ ಹುಟ್ಟುವ ಮಕ್ಕಳು ಮೊಮ್ಮಕ್ಕಳು ಅಪಮಾನದಿಂದ ಶಪಿಸರೇ ತಾಯಿ. ಅಮ್ಮ, ನೀನು ವೀರಮಾತೆ, ನೀನ ಹಿತಬೋಧನೆಯನ್ನು ಮಾಡುತ್ತಾಯಿ. ನಿನ್ನ ಮಾತುಗಳೆಲ್ಲವೂ ಅಕ್ಷರ ಸಹ ಸತ್ಯ. ಆದರೆ ಪಾಂಡವರು ನಿನ್ನ ಬೆನ್ನಿಗೆ ಬಿದ್ದ ಸಹೋದರರಲ್ಲವೇ? ನೀವಾರು ಜನ ಸೇರಿ ರಾಜ್ಯಭಾರ ಮಾಡುವುದನ್ನು ನಾನು ನೋಡಿ ಸಂತೋಷ ಪಡಬಾರದೆ ಕುಮಾರ? ಅಮ್ಮ, ಅಂತಹ ಅದೃಷ್ಟವು ಈ ಪಾಪಿ ಕಂಡನಿಗೆ ಎಲ್ಲಿಂದ ಲಭಿಸಬೇಕು ತಾಯಿ? ನನ್ನ ಮಾತೃವಾದ ನೀನು ಮಾತೃ ಧರ್ಮವನ್ನು ಮರೆತು ಮಾತನಾಡುತ್ತಿರುವೆಯ ತಾಯಿ. ಸಾಮಾನ್ಯ ಮನುಷ್ಯರಿಗೂ ನಿರಾಯಸವಾಗಿ ದೊರಕುವ ಮಾತೃ ಪ್ರೇಮವನ್ನು ಕೊಡಲು ನೀನು ನಿರಾಕರಿಸುತ್ತದೆ. ರಾಜ್ಯದ ಆಸೆಯನ್ನು ತೋರಿಸುವೆಯಾ ಜನನಿ? ಅಮ್ಮ, ನೀನು ಎಳೆತನದಲ್ಲಿ ಜೂಟಿ ಹಾಕಿದ ಬಂಧು ಪ್ರೇಮ ಸಸಿಯು ಒಣಗಿ ಹೋಗಿದೆ, ಮತ್ತೆ ಚಿಗುರುವುದಿಲ್ಲ ತಾಯಿ. ಅಮ್ಮ, ಇದುವರೆಗೂ ಸಹೋದರರೆಂಬ ಭಾವನೆಯು ನನಗಿರಲಿಲ್ಲ. ಇದರಲ್ಲಿ ನನ್ನ ತಪ್ಪೇನಿದೆಯಮ್ಮ? ಅಮ್ಮ, ಪಾಂಡವರ ಪ್ರಾಣವೇ ತನ್ನ ಪ್ರಾಣವೆಂದು ಶ್ರೀಕೃಷ್ಣ ಪರಮಾತ್ಮನು ಹೇಳಿರುವಾಗ ಅವರ ಪ್ರಾಣಕ್ಕೆ ಭಯವೆಲ್ಲಿರುವುದು ತಾಯಿ? ಬಿಡು ತಾಯಿ, ಬಿಡು ಈ ನಿನ್ನ ಮನದ ವ್ಯಥೆಯನ್ನು. ಕುಮಾರ, ನಾಳಿನ ಯುದ್ಧದಲ್ಲಾದರೂ ಪರಾನ್ಮುಖನಾಗು ಕಂದ. ಅಮ್ಮ ಅಮ್ಮ ಅಮ್ಮ, ಕಣ್ಣನು ಅಂತ ನೀಚನಲ್ಲ ತಾಯಿ, ನೀಚನಲ್ಲ. ನನ್ನೆರಡು ಬಾಹುಗಳಲ್ಲಿ ಬಲವಿರುವ ತನಕ, ನನ್ನ ದೇಹದ ನರನಾಡಿಗಳಲ್ಲಿ ಕೊನೆಯನೇ ರಕ್ತವಿರುವ ತನಕ ಹೋರಾಡಿ ನನ್ನ ಸ್ವಾಮಿಗಾಗಿಯೇ ಮಡಿವೆನು ತಾಯಿ. ಅಮ್ಮ, ಆತನಲ್ಲಿ ನನ್ನ ಮೇಲಿರುವ ವಿಶ್ವಾಸವನ್ನು ನೀನೇನು ಬಲ್ಲೆ ತಾಯಿ? ಅಮ್ಮ, ಈ ಪ್ರಪಂಚವೆಲ್ಲವೂ ನನ್ನನ್ನು ದೂಡಿ ಬಿಟ್ಟಿದ್ದಾಗ, ಈ ಕುಲಹೀನನನ್ನು ಬಾಜು ತಬ್ಬಿ ಹಾಲಂಗಿಸಿ
ಅಂಗ ದೇಶದ ಅರಸು ಕುರು ಸಾಮ್ರಾಜ್ಯದ ಮಾಂಡಲೀಕರನ್ನಾಗಿ ಮಾಡಿ ಈ ಭರತ ಖಂಡದಲ್ಲಿ ವಿಶಿಷ್ಟ ಸ್ಥಾನಮಾನವನ್ನು ಸಿಗುವಂತೆ ಮಾಡಿದ ನನ್ನ ಕೌರವ ಸ್ವಾಮಿಯನ್ನು ನಾನು ಹೇಗೆ ತೊರೆಯಲಿ ತಾಯಿ? ತನ್ನ ಪ್ರಾಣದ ಪ್ರಾಣದಂತೆ ಹೃದಯದ ಸಖನಂತೆ ನನ್ನನ್ನೇ ನಂಬಿರುವಾಗ ಆತನನ್ನು ತೊರೆಯುವುದು ಧರ್ಮವೇ ತಾಯಿ? ಸರ್ವದಾ ಆಗಲಾರದು ತಾಯಿ, ನಾನು ಪರಾತ್ಮಕನಾಗಲಾರೆ. ಈಗಾಗಲೇ ನೊಂದಿರುವ ನಿನ್ನ ಮನಸ್ಸನ್ನು ನಾನು ಹೆಚ್ಚಿಗೆ ನೋಯಿಸಲಾರೆ ಕುಮಾರ. ನಾಳಿನ ಯುದ್ಧದಲ್ಲಿ ಅವರೇನಾದರೂ ನಿನ್ನ ಕೈಗೆ ಸಿಕ್ಕರೆ ಅವರನ್ನು ಕೊಲ್ಲಬೇಡ ಕರ್ಣ. ಅವರನ್ನು ಉಳಿಸಿಕೊಡು ಕಂದ. ಅಮ್ಮ, ಉಳಿಸಿಕೊಡು. ಯಾರನ್ನು ಬೇಕಾದರೂ ಉಳಿಸುವೆನು, ನನ್ನ ಅರ್ಜುನನನ್ನು ಮಾತ್ರ ಉಳಿಸಲಾರೆ ತಾಯಿ. ಹೌದು ತಾಯಿ. ನಿನಗೇಕಪ್ಪ ಇಷ್ಟೊಂದು ದ್ವೇಷ? ಅಮ್ಮ, ಅರ್ಜುನನೊಡನೆ ನಾನು ಯುದ್ಧ ಮಾಡುವುದನ್ನು ನೋಡಿ ನನ್ನ ಸ್ವಾಮಿ ಸಂತೋಷ ಪಟ್ಟರೆ ಆಗ ನನ್ನ ಜನ್ಮ ಸಾರ್ಥಕವಾಗುವುದು ತಾಯಿ. ಅಮ್ಮ, ಅರ್ಜುನನಿಂದ ನಾನೇ ಮೃತಪಟ್ಟರು ಅಥವಾ ನನ್ನಿಂದ ಅರ್ಜುನನೇ ಮೃತ ಹೊಂದಿದರು ಕುಮಾರ, ನಿನಗೆ 5 ಮಕ್ಕಳು ಉಳಿದೇ ಉಳಿವರು ತಾಯಿ. ಚಿಂತಿಸದಿರು ತಾಯಿ. ಕಟ್ಟ ಕಡೆಯದಾಗಿ ನನ್ನದೊಂದು ಮಾತನ್ನಾದರೂ ನಡೆಸಿಕೊಡುವೇನು ಕಂದ? ಅದೇನು ಹೇಳು ತಾಯಿ, ಸತ್ಯವಾಗಿ ನಡೆಸಿಕೊಡುವೆನು. ಸತ್ಯವಾಗಿಯೂ? ಅಮ್ಮ, ನಿನ್ನ ಮಗನಾಗಿ ಜನಿಸಿ ನಿನ್ನದೊಂದು ಮಾತನ್ನು ನಡೆಸಿಕೊಡಲಾಗದ ಕಡುಪಾಪಿ ಎಂದು ಭಾವಿಸಿದೆಯಾ ತಾಯಿ? ಅದೇನು ಹೇಳು ತಾಯಿ, ಸತ್ಯವಾಗಿ ನಡೆಸಿಕೊಡುವೆನು. ತೊಟ್ಟ ಬಾಣವನ್ನು ತೊಡದಿರು ನದಿ ಕಟ್ಟ ಕಡೆಯ ತನಕ ಕರ ಮುಗಿದು ಬೇಡುವೆನು ಮನ್ನಿಸು ಮಾತೆಯ ನೀನು ಪ್ರಾಣ ಬದಕ. ತೊಟ್ಟ ಬಾಣವನ್ನು ತೊಡದಿರು ನದಿ ಕಟ್ಟ ಕಡೆಯ ತನಕ ಕರ ಮುಗಿದು ಬೇಡುವೆನು ಮನ್ನಿಸು ಮಾತೆಯ ನೀನು ಪ್ರಾಣ ಬದಕ. ಯುದ್ಧದಲ್ಲಿ ನೀನು ದೊಡ್ಡ ಬಾಣವನ್ನು ಪುನಃ ತೊಡಬೇಡ ಕರ್ಣ, ತೊಡಬೇಡ. ಮಾತೃದಯದಲ್ಲೂ ಮಾಯಾಜಾಲ, ಮಾತೃದಯದಲ್ಲೂ ಮಾಯಾಜಾಲ. ಅಮ್ಮ, ಪಾಂಡವರೆಂದರೆ ನಿನಗೆ ಎಷ್ಟೊಂದು ಮಮಕಾರ ತಾಯಿ. ಆಗಲಿ, ಎಂತಹ ಪ್ರಸಂಗ ಬಂದರೂ ತೊಟ್ಟ ಬಾಣವನ್ನು ತೊಡಲಾರೆ ತಾಯಿ. ಹೇ ಕೌರವೇಶ್ವರ, ಹೇ ಪಂಚಭೂತಗಳಿರ, ನೀವೇ ನನ್ನ ಸ್ವಾಮಿಯನ್ನು ಕಾಪಾಡಬೇಕು. ಇಂದನು ಮೋಸದಿಂದ ನನ್ನ ವಜ್ರ ಕವಚವನ್ನು ಅಪಹರಿಸಿದನು. ಶ್ರೀಕೃಷ್ಣ ಪರಮಾತ್ಮನು ಜನ್ಮ ವೃತ್ತಾಂತವನ್ನು ತಿಳಿಸಿ ನನ್ನ ಮನಸ್ಥೈರ್ಯವನ್ನೇ ಕಿತ್ತುಕೊಂಡನು. ಈಗ ನನ್ನ ಹೆತ್ತ ತಾಯಿಯು ದೊಡ್ಡ ಬಾಣವನ್ನು ತೊಡಬೇಡವೆಂದು ವಾಗ್ದಾನವನ್ನು ಪಡೆದಳು. ದೈವ ಪ್ರಪಂಚ ಎಲ್ಲವೂ ಸಂಚು ಮಾಡುತ್ತಿರುವುದು. ಆಡಲಿ, ನನ್ನ ದೇಹದ ನರನಾಡಿಗಳಲ್ಲಿ ಕೊನೆ ಹನಿ ರಕ್ತವಿರುವ ತನಕ, ಕೆಚ್ಚಿರುವ ತನಕ ಹೋರಾಡಿ ನನ್ನ ಸ್ವಾಮಿಗಾಗಿಯೇ ಮಡಿಯುವೆ. ಉಳಿದಿದ್ದು ದೈವವಿಚ್ಛೆ. ಈ ನಿನ್ನ ಮಾತಿನಲ್ಲಿ ಸಂದೇಹವಿಲ್ಲ ತಾನೆ ಮಗನೇ? ಅಮ್ಮ, ನಿನ್ನ ಮಗನಾಗಿ ಜನಿಸಿ ಎತ್ತ ಕರುಳಿನ ಬಾಧೆಯನ್ನು ನಾ ಬಲ್ಲೆ, ಸತ್ಯ ಸಾಕ್ಷಿ ಧರ್ಮವನ್ನು ನಾ ಬಿಡಲೊಲ್ಲೆ, ತಟ್ಟ ಕಡೆಯೋ ಕರ್ಮದಾದಿಗೆ ಕಾಲಿಡಲೊಲ್ಲೆ, ಇದೋ ಕೊಡುವೆನು ಭಾಷೆಯನ್ನು
ಜನನಿ ಜನನಿ ಅಮ್ಮ ಸಂದೇಹವ ಬಿಡು ಈ ಕಣ್ಣನ ಭಾಷೆಯ ಕೇಳಮ್ಮ ಸಂದೇಹವ ಬಿಡು ಅಮ್ಮ ಹಿಡಿಯುವುದೊಂದೇ ಬಾಣದ ಗುರಿಯು ತೊಡುವುದೆಲ್ಲ ನಿಜವೇ ಕುಮಾರ? ಹಿಡಿಯುವುದೊಂದೇ ಬಾಣದ ಗುರಿಯು ತೊಡುವುದೆಲ್ಲ ನಾಮಂದೊಂದ ಮುಗಿಲೆ ಎಳೆದು ಬರಲೇ ಈ ದರೆಯ ಬಿರಿದು ನಿಲ್ಲಲೇ ಅಮ್ಮ ಮುಗಿಲೆ ಎಳೆದು ಬರಲೇ ಈ ದರೆಯ ಬಿರಿದು ನಿಲ್ಲಲೇ ಏಟಾಣೆ ತಪ್ಪೆನಮ್ಮ ನಿನ್ನಾಡೆ ಸತ್ಯವಮ್ಮ ಬಿಡುತ್ತಿಂತೆಯ ಜನನೀ ಅಮ್ಮ ನಿನ್ನದೊಂದು ಮಾತನ್ನು ನಡೆಸಿಕೊಡಲಾಗದ ಕಡು ಪಾಪಿ ಎಂದು ಭಾವಿಸಿದೆಯ ತಾಯಿ. ಅಮ್ಮ ಶ್ರೀಕೃಷ್ಣನ ಕುಟಿಲೋಪಾಯವೂ ಫಲಿಸಿತು. ಇನ್ನು ಈ ಯುದ್ಧದಲ್ಲಿ ನಮಗೆ ಖಂಡಿತವಾಗಿಯೂ ಜಯವಿಲ್ಲವ ತಾಯಿ. ನಿಮ್ಮೆಲ್ಲರ ಸಂತೋಷವಿದ್ದಂತಾಗಲಿ ಹೋಗಿ ಬಾ ತಾಯಿ. ಅಮ್ಮ ಸ್ವಲ್ಪ ನಿಲ್ಲು. ಅಮ್ಮ ನನ್ನದೊಂದು ಮಾತನ್ನು ನಡೆಸಿಕೊಡುವೆಯಾ ತಾಯಿ? ಅದೇನು ಹೇಳು ಕಂದ, ಸತ್ಯವಾಗಿಯೂ ನಡೆಸಿಕೊಡುವೆನು, ಹೇಳು ಮಗನೇ. ಅಮ್ಮ ನಿನ್ನ ಪ್ರಥಮ ದರ್ಶನವೂ ಹಿಂದಾಯಿತು. ಬಹುಶಃ ಇದೇ ಕೊನೆಯ ದರ್ಶನವೆಂದು ತೋರುತ್ತಿದೆ. ಕುಮಾರ, ನಾನು ನಿನ್ನ ಮಗನೆಂಬ ವಿಚಾರವನ್ನು ಯಾರಿಗೂ ಹೇಳಬೇಡ ತಾಯಿ. ಅಮ್ಮ ಅಮ್ಮ ನಾನೊಂದು ವೇಳೆ ಮೃತನಾದರೆ ಕುಮಾರ, ಸತ್ಯಸಂಧನನಾದ ಧರ್ಮರಾಯನ ಕೈಯಿಂದಲೇ. ಅಮ್ಮ ನಾನೊಂದು ವೇಳೆ ಮೃತನಾದರೆ ನಿನ್ನ ತೊಡೆಯ ಮೇಲೆ ನನ್ನ ಮೃತದೇಹವನ್ನು ಇಟ್ಟುಕೊಂಡು ಈ ಜಗತ್ತೆಲ್ಲವೂ ಕೇಳುವಂತೆ ಕಣ್ಣನು ಸೂತನಲ್ಲ ನಾನಿಂತ ಮಗನೆಂದು ಸಾರಿ ಸಾರಿ ಕೂಗಿ ಹೇಳುತ್ತಾಯಿ. ಕುಮಾರ, ಅಮ್ಮ ಅಮ್ಮ ನಾನೊಂದು ವೇಳೆ ಮೃತನಾದರೆ ಸತ್ಯಸಂಧನನಾದ ಧರ್ಮರಾಯನ ಕೈಯಿಂದಲೇ ನನ್ನ ಉತ್ತರಾಧಿಕಾರಿಯನ್ನು ನಡೆಸುತ್ತಾಯಿ. ಇಷ್ಟೊಂದು ಸಂಕಟ ನಾಶಗಳಿಂದ ಈ ಸಾಮ್ರಾಜ್ಯ ಉಳಿಯುವುದಾದರೆ ಅಂತಹ ಸಾಮ್ರಾಜ್ಯವೇ ನಾಶವಾಗಿ ಹೋಗಲಿ, ನಾಶವಾಗಿ ಹೋಗಲಿ. ಅಮ್ಮ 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 ನಿನ್ನ ಮಗವನು ಯುಗದಿ ಕಾಣಲಿಗುವುದೇ ಇಂದು. ಅಮ್ಮ ನಿನ್ನ ಮಗವನು ಯುಗದಿ ಕಾಣಲಿಗುವುದೇ ಇಂದು. ಬಗೆ ಬಗೆಯಲಿ ನೀರ ಕರೆಗೆ. ಅಮ್ಮ ಅಮ್ಮ ಬಗೆ ಬಗೆಯಲಿ ನೀನು ಕಣ್ಣೀರ ಕರೆಗೆ. ಅಮ್ಮ ಅಮ್ಮ ಹೋಗಿ ಬಾ
ಬಗೆ ಬಗೆಯೊಳು ನೊಂದು ಕಣ್ಣೀರ ಕರೆದೆ ಕಂದ ಮಗನೇ ಹೋಗಿ ಬರುವೆನ ಕಂದ ಹೋಗಿ ಬರುವೆನ ಹೋಗಿ ಬರುವೆಯ ಅಮ್ಮ ಹೋಗಿ ಬರುವೆಯ ಹೋಗಿ ಬರುವೆನ ಕಂದ ಹೋಗಿ ಬರುವೆನ ಹೋಗಿ ಬರುವೆಯ ಅಮ್ಮ ಹೋಗಿ ಬರುವೆಯ ಪ್ರಾತಃ ಕಾಲದ ಉದಯ ಗೀತೆಯು ಮೃತ್ಯುವಿನ ತೋರಿಸಲವಾಗಿ ಕೇಳಿ ಬರುತ್ತಿರುವುದಿಲ್ಲ. ದಯಾಮಯನೇ, ನನ್ನ ಕುಮಾರನಿಗೆ ಯಾವ ಅಮಂಗಲವೂ ಆಗದಿರಲಿ. ಅಮ್ಮ, ಈ ದಿನ ನಾನು ಯುದ್ಧಕ್ಕೆ ಹೊರಟಿರುವೆನು, ನನ್ನನ್ನು ಆಶೀರ್ವದಿಸು ಜನನಿ. ಯುದ್ಧ? ಇದೆಂತಹ ಕೆಟ್ಟ ಸುದ್ದಿ ಕುಮಾರ. ನಿನಗೆ ಯುದ್ಧಕ್ಕೆ ಅನುಜ್ಞೆಯನ್ನು ಕೊಟ್ಟವರಾರು? ಅಮ್ಮ, ಈ ಬಾಹುಗಳಲ್ಲಿ ಶಕ್ತಿ ಇರುವ ತನಕ ಈ ದುರ್ಯೋಧನನು ಯಾರ ಆಜ್ಞೆಯನ್ನು ಬೇಡುವುದಿಲ್ಲ, ನಿನಗೆ ತಿಳಿಯದೆ ತಾಯಿ. ತಿಳಿದಿರುವುದು ಅದು ನಿನ್ನ ಡಾಂಬಿಕ ಪ್ರದರ್ಶನದ ಪರಮಾವಧಿ ಎಂದರು. ಪಾಂಡವರನ್ನ ಹೆದರಿಸಲು ಹೂಡಿದ ತಂತ್ರವೆಂದು ಭಾವಿಸಿದ್ದೇನೆ. ಅಮ್ಮ, ಯುದ್ಧವು ಕ್ಷತ್ರಿಯರ ಧರ್ಮ. ಯುದ್ಧವು ಮನುಷ್ಯನ ನಾಶ, ನೀತಿಯ ಪ್ರಳಯ, ಧರ್ಮದ ಮಹಾವಿಫಲವ. ನನ್ನ ಮಾತನ್ನು ಕೇಳು ಕಂದ. ಈ ಯುದ್ಧವನ್ನು ನಿಲ್ಲಿಸಿಬಿಡು ಕಂದ. ಭಯವೇಕೆ ಬಿಡು ಮಾತೆಯೇ, ನನ್ನ ಛಲದಲ್ಲಿ ಬಲದಲ್ಲಿ ಅನುಮಾನವೇ ತಗೆ. ಭಯವೇಕೆ ಅಮ್ಮ, ಭಯವೇಕೆ ಬಿಡು ಮಾತೆಯೇ. ಕುಮಾರ, ಅಮ್ಮ, ಮೆರೆಯುವ ಶೌರ್ಯದಿ ಜಯವನ್ನು ಗಳಿಸುತ್ತ, ಮೆರೆಯುವ ಶೌರ್ಯದಿ ಜಯವನ್ನು ಗಳಿಸುತ್ತ, ದರೆಯೊಳು ಧರ್ಮಕ್ಕೆ ಜಯವನ್ನು ತರುವೆ. ದರೆಯೊಳು ಧರ್ಮಕ್ಕೆ ಜಯವನ್ನು ತರುವೆ. ದುರುಳ ಪಾಂಡವರನ್ನು ರಣದಲ್ಲಿ ಬಲಿ ಕೊಡುವೆ. ಕುಮಾರ, ಅಮ್ಮ, ಸಹೋದರ, ಬೇಡ ಕಂದ. ದುರುಳ ಪಾಂಡವರನ್ನು ರಣದಲ್ಲಿ ಬಲಿ ಕೊಡುವೆ. ಘನತರ ಕೀರ್ತಿಯ ಗಳಿಸುತ್ತ ಮೆರೆಯುವ. ಯೋಧನ, ಅಮ್ಮ, ಘನತರ ಕೀರ್ತಿಯ ಗಳಿಸುತ್ತ ಮೆರೆಯುವ. ಭಯವೇಕೆ ಅಮ್ಮ, ಭಯವೇಕೆ ಜನನಿ, ಭಯವೇಕೆ ಬಿಡು ಮಾತೆಯೇ. ನನ್ನ ಛಲದಲ್ಲಿ ಬಲದಲ್ಲಿ ಅನುಮಾನವೇ ತಗೆ. ಭಯವೇಕೆ ಬಿಡು ಮಾತೆಯೇ. ದುಡುಕಿನಿ ಕೆಡಬೇಡ, ಕೆಡುಕ ನಾಚಿಸಬೇಡ. ದುಡುಕಿನಿ ಕೆಡಬೇಡ, ಕೆಡುಕ ನಾಚಿಸಬೇಡ. ಪಾಂಡು ನಂದನರೋಳು ವೇಷವೆನಿಸಬೇಡ. ಅಮ್ಮ, ಪಾಂಡು ನಂದನರೋಳು ವೇಷವೆನಿಸಬೇಡ. ಗುರು ಪಾಂಡವರ ಸೋದರ ಪ್ರೇಮ, ಗುರು ಪಾಂಡವರ ಸೋದರ ಪ್ರೇಮ. ಸಾರುನಿ ಧರೆಯೊಳಗೆ ನಿಜ ಶೌರ್ಯವ. ಕುಮಾರ, ಅಮ್ಮ, ಸಾರುನಿ ಧರೆಯೊಳಗೆ ನಿಜ ಶೌರ್ಯವ. ಚಲಬೇಕೆ ಕುರು ನಂದನ, ನಿನ್ನ ಛಲದಾದಿರೇಕವೇ ಕುರು ವಂಶಧಮನ. ಚಲಬೇಕೆ ಕಂದ, ಚಲಬೇಕೆ ತನಯ, ಚಲಬೇಕೆ ಕುರು ನಂದನ. ನೀ ಪರಿಪರಿತದಲ್ಲಿ ಹೊಗಳುವ ಪಾಂಡವರ. ನೀ ಪರಿಪರಿತದಲ್ಲಿ ಹೊಗಳುವ ಪಾಂಡವರ. ಸಾಕು ನಿನ್ನ ನೀತಿ ವಾಕ್ಯ. ಯೋಧನ,
ಆದರೆ ಪಾಂಡವರಿಗೆ ಸಲ್ಲಬೇಕಾದ ರಾಜ್ಯವನ್ನು ಕೊಟ್ಟು ಸಮಾನ ಭಾವದಿಂದ ರಾಜ್ಯವನ್ನು ಆಳು ಕಂದ. ಪಾಂಡವರು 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 ಅಮ್ಮ, ಪಾಂಡವರು ಮಾಡಿರುವುದು ಧರ್ಮ ಸಮ್ಮತವಾದರೆ ಅಂತಹ ಧರ್ಮಕ್ಕೆ ಶತಾಧಿಕ ಅಧಿಕಾರವಿರಲಿ. ಪತ್ನಿಯ ಅಪಮಾನವನ್ನು ನೋಡುತ್ತಾ ಎದುರಿಗೆ ಕುಳಿತಿರುವುದು ಕ್ಷತ್ರಿಯ ಧರ್ಮವಂತಿರಲಿ. ಮಾನವ ಧರ್ಮವೂ ಅಲ್ಲ. ನನ್ನ ಪತ್ನಿಯಾದ ಭಾನುಮತಿಗೆ ಅಥವಾ ನನ್ನ ಅಂತಃಪುರದ ಒಬ್ಬ ಸಾಮಾನ್ಯ ಮಹಿಳೆಗೆ ಇಂತಹ ಅಪಮಾನವಾಗುತ್ತಿದ್ದರೆ ನಾನು ಏನು ಮಾಡುತ್ತಿದ್ದೆ ಬಲ್ಲೆಯ? ಏನು ಮಾಡುತ್ತಿದ್ದೆ? ಪಣಬಂಧುವನ್ನು ನಿರಾಕರಿಸಿ ಸಮಗ್ರ ಪೃಥ್ವಿಯ ಪ್ರತಿ ಕಕ್ಷೆಯಾಗಿ ನಿಂತಿದ್ದರು ಲೆಕ್ಕಿಸದೆ ಈ ಅಪಮಾನದ ಪ್ರತಿರೋಧವನ್ನು ಮಾಡುತ್ತಿದ್ದೆ. ಆದರೆ ಧರ್ಮ ಧುರೀಣರಾದ ಪಾಂಡವರು ಮಾಡಿದ್ದೇನು ತಾಯಿ? ನಿಸ್ಸಹಾಯಕನಾದ ಹೇಡಿಯು ಒಪ್ಪದಂತಹ ತಟಾಸು ಭಾವ. ಅದಕ್ಕೋಸ್ಕರವಾಗಿಯೇ ಪಾಂಡವರಲ್ಲಿ ನನಗೆ ಅಷ್ಟೊಂದು ದ್ವೇಷ. ನನ್ನನ್ನು ಅರಸಿ ಯುದ್ಧಕ್ಕೆ ಆಜ್ಞೆಯನ್ನು ಕೊಡುತ್ತಾಯಿ. ಜ್ಞಾತ ಹಿಂಸೆಗೆ ಗಾಂಧಾರಿಯ ಶುಭ ಕಾಮನೆಗಳು ನಿನಗೆ ಅಷ್ಟೊಂದು ಅವಶ್ಯಕತೆ ಹೊಂದಲಾರೆ. ನೀನದನ್ನು ಹೊಂದಲಾರೆ ಕುಮಾರ, ಹೊರಟು ಹೋಗೋ. ಅಮ್ಮ, ಈ ಅಪೌರುಷದ ವಾಕ್ಯಗಳನ್ನು ಕೇಳಿ ಕೇಳಿ ನಾನು ಬೇಸತ್ತಿರುವೆನು. ಮಾತೃವಾಕ್ಯ ತಿರಸ್ಕರಿಸಿದ ಮಹಾಪಾಪ ನನ್ನ ಪಾಲಿಗೆ ಗಟ್ಟಿಟ್ಟ ಬುದ್ಧಿ ಆದರೂ ಸರಿಯೇ, ನಾನು ನನ್ನ ಶತ್ರುಗಳನ್ನು ಆಹ್ವಾನಿಸಿಯೇ ಬಿಡುವೆನು. ಶತ್ರುವನ್ನಲ್ಲ, ನಿನ್ನ ಮೃತ್ಯುವನ್ನು. ಅಮ್ಮ, ಸಿಂಹಾಸನವು ರಕ್ತದ ಮಡುವಿನಲ್ಲಿ ಮುಳುಗಿ ಹೋಗುವುದು. ಮುಳುಗಲಿ. ಹಸ್ತಿನಾವತಿ ಬದಿಯಲ್ಲಿ ಹರಿತಿರುವ ಗಂಗಾ ನದಿಯು ಕೆನ್ನೀರ ಕಾಲುವೆಯಾಗಿ ಹರಿಯುವುದು. ಹರಿಯಲಿ. ಹಸ್ತಿನಾವತಿಯ ಸುಮಂಗಲಿರು ತಮ್ಮ ಮಾಂಗಲ್ಯವನ್ನು ಕೈಯಲ್ಲಿ ಹಿಡಿದು ನಿಲ್ಲಬೇಕಾಗುವುದು. ನಿಲ್ಲಲಿ. ನೀನೇನು ಮಾನವನೋ ಇಲ್ಲ ದಾನವನೋ? ಅಮ್ಮ, ಈ ಕ್ಷಣಕ್ಕೆ ನಾನು ಮಾನವನಲ್ಲ, ಮಹಾನ್ ದುರ್ದಾನವ. ದುರ್ದಾನವನಾದ ಮೇಲೆ ನಡೆಯಬೇಕಾದಲ್ಲಿ ನಡೆದೇ ತೀರಬೇಕು. ಬಾ ಕುಮಾರ, ಯುದ್ಧಕ್ಕೆ ಹೊರಟಿರುವ ನಿನ್ನನ್ನು ಆಶೀರ್ವದಿಸಿ ಕಳಿಸಿಕೊಡುವುದು ಹೆತ್ತ ತಾಯಿಯಾದ ನನ್ನ ಕರ್ತವ್ಯ. ಬಾ ಕಂದ, ನನ್ನ ಎದುರಿನಲ್ಲಿ ಮೊಣಕಾಲೂರಿ ಕುಳಿತುಕೋ. ಆಗಬಹುದು ತಾಯಿ. ಈ ಗಾಂಧಾರಿ ಅಗ್ನಿಮಯ ಸ್ಪರ್ಶದಿಂದ ಒಂದು ಹುಲ್ಲು ಕಡ್ಡಿಯೋ ವಜ್ರಾಯುಧಕ್ಕಿಂತ ಕಠಿಣವಾಗಲಿ. ಯಾರಲ್ಲಿ ಧರ್ಮವಿರುವುದೋ ಅವರಿಗೆ ಜಯ ಲಭಿಸಲಿ. ಯಥೋ ಧರ್ಮಸ್ಥತೋ ಜಯ, ಯಥೋ ಧರ್ಮಸ್ಥತೋ ಜಯ, ಯಥೋ ಧರ್ಮಸ್ಥತೋ ಜಯ. ಹೌದು ತಾಯಿ, ಜಯವಾಗಲೇಬೇಕು. ಕಾಲೋಚಿತವಾದ ಪಣಬಂಧವನ್ನು ಕಿತ್ತೆಸೆದ ಈ ಛಲದಂತ ಮಲ್ಲನಿಗೆ ಜಯವಾಗಲೇಬೇಕು. ಇನ್ನು ಮುಗಿಲು ಮುಟ್ಟುವಂತೆ ರಣಖಾಳೆಗಳು ಜೈಕರಿಸಲಿ. ಇನ್ನು ದಶ ದಿಕ್ಕುಗಳು ಕಿವುಡಾಗುವಂತೆ ಮುಳುಗಲಿ ರಣಬೇರಿಗಳು. ಆ ಪಾಂಡವರ ಅಮಂಗಳಕ್ಕೆ ಈ ಮುಂಬೆಳಕೆ ನಾಂದಿ. ದಿಸವೆ ಸಮರಂಗಣವನೀಗ, ದಿಸವೆ ಸಮರಂಗಣವನೀಗ. ಸುರನರವರಕ್ಕೆ ಪರುಷ ಮೆಚ್ಚಿಸಿ, ಸುರನರವರಕ್ಕೆ ಪರುಷ ಮೆಚ್ಚಿಸಿ ದಿಸವೆ ಸಮರಂಗಣವನೀಗ. ಆ ಶತ್ರುಗಳನ್ನ ಪದ್ಧತಿಯನ್ನು ಕಡಿದು ಬಿಡುವೆ. ಆ ಶತ್ರುಗಳನ್ನ ಪದ್ಧತಿಯನ್ನು ಕಡಿದು ಬಿಡುವೆ. ಗದೆಯನ್ನು ತಿರುಗಿಸಿ ತತ್ತರಗೊಳಿಸುವೆ, ಗದೆಯನ್ನು ತಿರುಗಿಸಿ ತತ್ತರಗೊಳಿಸುವೆ. ಕಡಿದು ಕಡಿದು ಕಳ ವೈರಿಯ ಶಿರವ, ಕಡಿದು ಕಡಿದು ಕಳ ವೈರಿಯ ಶಿರವ. ದಿಸವೆ ಸಮರಂಗಣವನೀಗ. ಸುರ ನರ ವರ, ಸುರ ನರ ವರ. ಸುರನರವರಕ್ಕೆ ಪರುಷ ಮೆಚ್ಚಿಸೆ, ಸುರನರವರಕ್ಕೆ ಪರುಷ ಮೆಚ್ಚಿಸೆ ದಿಸವೆ ಸಮರಂಗಣವನೀಗ. ವಾಸುದೇವ, ಈ ಉಭಯ ಸೈನ್ಯಗಳ ಮಧ್ಯೆ ರಥವನ್ನು ನಿಲ್ಲಿಸು. ನನ್ನೊಡನೆ ಯುದ್ಧ ಮಾಡಲು ಸಿದ್ಧರಾಗಿರುವ ಆ ವೀರ ಯೋಧರನ್ನೊಂದು ಸಾರಿ ನೋಡುವೆ. ನಿನ್ನಿಚ್ಛೆ ಅರ್ಜುನ. ಆಗಲಿ ಪರಮಾತ್ಮ. ವಿಜಯ ಜವದೊಳೀಕ್ಷಿಸೈ ಮೆರವಿ ರಣಭೂಮಿಯ ಪರಿಯ ವಿಜಯ. ವಿಜಯ ಜವದೊಳೀಕ್ಷಿಸೈ ಮೆರವಿ
ರಣಭೂಮಿಯ ಪರಿಯ ವಿಜಯ ಮಹಾಭೀಕರ ಜಯಧ್ವನಿ ಪರ ಸಹಸ್ರ ಕೃಪಾಳು ಭಯಂಕರ ಮಹಾಭೀಕರ ಜಯಧ್ವನಿ ಪರ ಸಹಸ್ರ ಕೃಪಾಳು ಭಯಂಕರ ಮಹಾರಧಿಕ ಬಹು ಪದಾತಿ ಪರಿವೃತ ಮಹಾರಧಿಕ ಬಹು ಪದಾತಿ ಪರಿವೃತ ಮಹೋಗ್ರಾರಿ ಪಟ ಸಮಕ್ರಾಂತ ವಿಜಯ ಜವದೊಳೀಕ್ಷಿ ಸೈ ಮೆರವಿ ರಣಭೂಮಿಯ ಪರಿಯ ವಿಜಯ ಹಯಿತ ನಿವಹಯುತ ದುರ್ಗ ಗಜ ಸಹಿತ ಮೆರವ ವಿಭವ ಮುದಿತ ಹಯಿತ ನಿವಹಯುತ ದುರ್ಗ ಗಜ ಸಹಿತ ಮೆರವ ವಿಭವ ಮುದಿತ ತುಹಿನ ರೋಚಿ ಕುಲ ಮಹಾಬ್ದಿ ನಿಖಿಲ ತುಹಿನ ರೋಚಿ ಕುಲ ಮಹಾಬ್ದಿ ನಿಖಿಲ ರೂಪ ಭರಿತ ಗುರು ವಿಷಯ ಪರಿಕರಿತ ನೃಪ ಭರಿತ ಕುರು ವಿಷಯ ಪರಿಕರಿತ ನೃಪ ಭರಿತ ಕುರು ವಿಷಯ ಪರಿಕರಿತ ವಿಜಯ ಜವದೊಳೀಕ್ಷಿ ಸೈ ಮೆರವಿ ರಣಭೂಮಿಯ ಪರಿಯ ವಿಜಯ ರಣಭೂಮಿಯ ಪರಿಯ ವಿಜಯ ರಣಭೂಮಿಯ ಪರಿಯ ವಿಜಯ ವಾಸುದೇವ ದುರ್ಯೋಧನ ಹಿತಾಕಾಂಕ್ಷೆಯಿಂದ ಪ್ರಾಣಗಳನ್ನು ತೃಣಪ್ರಾಯವಾಗಿ ಪರಿಗಣಿಸಿ ಕುರುಕ್ಷೇತ್ರದಲ್ಲಿ ಸಮ್ಮಿಳಿತರಾಗಿರುವ ಕ್ಷತ್ರಿಯ ಯೋಧರನ್ನು ನನಗೆ ತೋರಿಸು ಪರಮಾತ್ಮ, ತೋರಿಸು. ನೋಡು ಪಾರ್ಥ, ಕೌರವೇಶ್ವರನ ಚದುರಂಗ ಬಲವಾದ ಸಮೇತ ಸೈನ್ಯವು ಪ್ರಚಂಡ ಚಂಡಮಾರುತದಿಂದ ಉನ್ಮೀಳಿತರಾಗಿ ಸಾಗರದಂತೆ ಕಾಣುತ್ತಿರುವುದು. ಇತ್ತ ನೋಡು ಪಾರ್ಥ, ಪರಮಾತ್ಮ, ಕೌರವೇಶ್ವರದಾರಿಯಾಗಿ ಕುಳಿತಿರುವ ಆ ಮಹಾಪುರುಷನೇ ಕೌರವೇಶ್ವರನ ಸೇನಾಧಿಪತಿ ಭೀಷ್ಮ. ಸಮರದಿ ಸೆಣೆ ಸಾಡೆಗ ವಾಸುದೇವ ಪಾರ್ಥ, ಸಮರದಿ ಸೆಣೆ ಸಾಡೆಗ ಕೃಷ್ಣ, ಸಮರದಿ ಸೆಣೆ ಸಾಡೆನ ಕೃಷ್ಣ, ಸಮರದಿ ಸೆಣೆ ಸಾಡೆನ ಜರುತ್ತಿದೆ ಗಾಂಡೀವ ಸೊಲುತ್ತಿದೆ ಕೈಕಾಲು. ಪರಮಾತ್ಮ, ಪಾರ್ಥ, ಜರುತ್ತಿದೆ ಗಾಂಡೀವ ಸೊಲುತ್ತಿದೆ ಕೈಕಾಲು, ಜರುತ್ತಿದೆ ಗಾಂಡೀವ ಸೊಲ್ಲುತ್ತಿದೆ ಕೈಕಾಲು, ಜರುತ್ತಿದೆ ಗಾಂಡೀವ ಸೊಲ್ಲುತ್ತಿದೆ ಕೈಕಾಲು. ಮತಿಹೀನ ನಾನಾದೆ ಪಥವ ತೋರಿಸೋ ದೇವ. ಪರಮಾತ್ಮ, ಮತಿಹೀನ ನಾನಾದೆ ಪಥವ ತೋರಿಸೋ ದೇವ. ಸಮರದಿ ಚಣೆ ಸಾಡೆನ ಕೃಷ್ಣ, ಸಮರದಿ ಚಣೆ ಸಾಡೆನ ಕೃಷ್ಣ. ಗುರು ಬಾಂಧವರ ಚಿರಚೇದಿಸನ ಅಲ್ಪ ಭೋಗವ ಬಯಸಿ ಪಾತಕಿ ನಾನಾದೆ. ಪರಮಾತ್ಮ, ಪಾರ್ಥ, ಅಲ್ಪ ಭೋಗವ ಬಯಸಿ ಪಾತಕಿ ನಾನಾದೆ. ಸಮರದಿ ಚಣೆ ಸಾಡೆನ ಕೃಷ್ಣ, ಸಮರದಿ ಚಣೆ ಸಾಡೆನ ಕೃಷ್ಣ, ಸಮರದಿ ಚಣೆ ಸಾಡೆನ, ಸಮರದಿ ಚಣೆ ಸಾಡೆನ, ಚಣೆ ಸಾಡೆನ, ಚಣೆ ಸಾಡೆನ.
ಏನು ಹೇಳಲಿ ಕೃಷ್ಣ, ಅಂಗ ಪ್ರತ್ಯಂಗಳಲ್ಲಿಯೂ ಧಾರಣ ಜಾಲಿ. ಬೇಸಿಗೆಯ ಬಿಸಿಲಿನಿಂದ ಬೆಂದ ತಾವರಂತೆ ಮುಖವು ಬಾಡುತ್ತಿರುವುದು. ಶರೀರದಲ್ಲಿ 3 ಲೋಕದ ಸಾರ್ವಭೌಮತ್ವದ ಪದವಿಯ ಸಲುವಾಗಿ ನಾನೀ ಜ್ಞಾತಿವದೆಗೆ ಗುರು ಹಿಂಸೆಗೆ ಕೈ ಹಾಕಲಾರನು ಮಿತ್ರ. ರಥವನ್ನು ತಿರುಗಿಸು, ನನಗೀ ಯುದ್ಧವು ಬೇಡ. ಅರ್ಜುನ, ಪರಮಾತ್ಮ, ಇದೇನು ಇಂತಹ ವಿಷಮಾ ಸರೋವರದಲ್ಲಿ ಇಂತಹ ಕಶ್ಮಲ ಭಾವವು ನಿನ್ನಲ್ಲಿ ಹೇಗೆ ಹುಟ್ಟಿತು? ಕ್ಷತ್ರಿಯ ವೀರನಾಗಿ ಅನಾರ್ಯನಂತೆ ವರ್ತಿಸುವೆಯ? ತೆರೆದ ಗುರು ಪೂಜರ ಹರಾದ ಇವರ ಮೇಲೆ ಬಾಣವನ್ನು ತೊಡುವುದೇ? ಗುರು ವಧೆಯಿಂದ ಲಭಿಸುವ ಸಂಪತ್ತಿಗಿಂತ ಭಿಕ್ಷಾವೃತ್ತಿಯು ಶ್ರೇಯಸ್ಕರವು. ಬಂಧು ಬಾಂಧವರ ರಕ್ತದಿಂದ ಅರ್ಜುನ, ಅಳಿವಿಲ್ಲದ ಆತ್ಮವನ್ನು ವಧಿಸುವುದು ಅಸಂಭವ. ಹರಿದು ಹೋದ ಬಟ್ಟೆಗಳನ್ನು ಬಿಸಿಟು ಹೊಸ ಬಟ್ಟೆಗಳನ್ನು ಧರಿಸುವಂತೆ ಮಾನವನು ಜೀರ್ಣವಾದ ದೇಹವನ್ನು ತ್ಯಾಗ ಮಾಡಿ ಬೇರೊಂದು ದೇಹವನ್ನು ಆಶ್ರಯಿಸುವನು. ಮರಣವು ದೇಹದ ನಾಶ, ಅವಿನಾಶಿಯಾದ ಆತ್ಮದ ಅವಸಾನವಲ್ಲ. ದೇಹಕ್ಕೆ ಬಾಲ್ಯ, ಯೌವನ, ವಾರ್ಧಿಕ್ಯಾದಿ ಅವಸ್ಥೆಗಳು ಪ್ರಾಪ್ತವಾಗುವಂತೆ ಮಾನವನಿಗೆ ದೇಹಾಂತರ ಪ್ರಾಪ್ತಿಯು ಸಹಜವಾದುದು. ಪಂಡಿತನಾದವನು ಅದರ ಸಲುವಾಗಿ ದುಃಖಿಸುವುದಿಲ್ಲ. ಈ ಭೀಷ್ಮ, ದ್ರೋಣ, ನೀನು, ನಾನು ಹಿಂದೆ ಅನೇಕ ಸಾರಿ ಜನಿಸಿರುವವು, ಮುಂದೆಯೂ ಜನಿಸಿರುವವು. ಜನ್ಮ ಮೃತ್ಯುಗಳು ಮಾನವನ ಅನಂತ ಪ್ರವಾಸಗಳು. ಹುಟ್ಟಿದವನಿಗೆ ಮರಣವು, ಮೃತನಿಗೆ ಪುನರ್ಜನ್ಮವು ಮೊದಲೇ ನಿಶ್ಚಯವಾಗಿರುವುದು ಪಾರ್ಥ. ಅವಶ್ಯವಾಗಿ ಆಗಬೇಕಾದುದಕ್ಕೆ ಚಿಂತಿಸಿ ಫಲವೇನು? ಯುದ್ಧವು ಕ್ಷತ್ರಿಯನ ಧರ್ಮ. ನೀನೀ ಧರ್ಮವನ್ನು ಪಾಲನೆ ಮಾಡು ಪಾರ್ಥ. ಜನಾರ್ದನ, ಯುದ್ಧದ ಹೆಸರೆತ್ತಿದರೆ ನನ್ನ ಹೃದಯವು ಕಂಪಿಸತೊಡಗುವುದು. ದುಸ್ಸಹ ಚೈತ್ಯ ದೀಕ್ಯದಿಂದ ಸರ್ವಾಂಗಗಳು ನಿಶ್ಚೇಷ್ಟಿತವಾಗವು. ನಾನು ಹೇಳಿ ಅಲ್ಲ ಪ್ರಭು, ಆದರೂ ಪಾಪ ಭೀತಿಯಿಂದ ಯುದ್ಧೋನ್ಮುಖನಾಗಿರಬೇಕು. ಹೇಳು ಪರಮಾತ್ಮ, ಯುದ್ಧದ ಹೊರತಾಗಿ ಕ್ಷತ್ರಿಯನಿಗೆ ಮತ್ತಾವ ಧರ್ಮವಿಲ್ಲವೇ? ಸ್ವಧರ್ಮ ಪಾಲನೆಯಲ್ಲಿ ಪ್ರಾಣಗಳನ್ನಾದರೂ ತ್ಯಜಿಸಬಹುದು. ಪರಧರ್ಮಾವಲಂಬನವು ಅನರ್ಥಕಾರಿ. ನೆನಪಿರಲಿ ಅರ್ಜುನ, ಇದು ಧರ್ಮಯುದ್ಧ. ನೀನೀ ಧರ್ಮಯುದ್ಧದಿಂದ ನಿವೃತ್ತನಾದರೆ ಸ್ವಧರ್ಮವನ್ನು ಉಲ್ಲಂಘಿಸಿದ ಪಾಪಕ್ಕೆ ಗುರಿಯಾಗುವೆ. ಅಕೀರ್ತಿ ಭಾಜನೆನೆನಿಸುವೆ. ನಿನ್ನಂತಹ ಸಂಭಾವಿತನಿಗೆ ಅಕೀರ್ತಿಯು ಮರಣಕ್ಕಿಂತ ಘೋರತನವು. ಕರ್ಮವು ಪೌರುಷದ ಲಕ್ಷಣ. ಅಕರ್ಮಣ್ಯನಾದ ಮಾನವನು ಜೀವಂತ ಶವದಂತೆ. ಸರ್ವರ ನಿಂದನೆಗೂ ಪಾರ್ಥನು, ಸರ್ವರಿಗೂ ವರ್ಜಿತನು. ಅಜ್ಞಾನದಿಂದ ಕರ್ಮಭ್ರಷ್ಟನಾಗಬೇಡ ಪಾರ್ಥ. ಪರಮಾತ್ಮ, ಈ ಯುದ್ಧದಲ್ಲಿ ನನ್ನ ಕರ್ಮವೇನು? ಧರ್ಮ ನಾಶವೋ ಧರ್ಮ ರಕ್ಷಣೆಯೋ? ಉಭಯ ಭ್ರಷ್ಟನಾಗದಂತೆ ನನಗೆ ಒಂದು ದಾರಿಯನ್ನು ತೋರಿಸುವ ವಾಸುದೇವ. ಕರ್ಮವು ಮಾನವ ಜೀವನದ ರಾಜಮಾರ್ಗ. ನೀನೀಗ ಕರ್ಮತತ್ಪಲನಾಗು. ಫಲಾಫಲಗಳನ್ನು ಚಿಂತಿಸದೆ ನಿರ್ದಿಷ್ಟ ಕರ್ಮವನ್ನಾಚರಿಸು. ಏಕೆಂದರೆ ಮಾನವನು ಕರ್ಮಕ್ಕೆ ಮಾತ್ರ ಅಧಿಕಾರಿ, ಫಲವು ಅವನ ಅಧೀನವಲ್ಲ. ಅನಾಸಕ್ತ ಚಿತ್ತನಾಗಿ ಅಸಿದ್ಧಿಗಳಲ್ಲಿ ಸಮಾನ ಭಾವದಿಂದ ನಿರ್ದಿಷ್ಟ ಕರ್ಮವನ್ನು ಆಚರಿಸುವುದೇ ಮಾನವನ ಕರ್ತವ್ಯ. ಅಸ್ತ್ರಗಳನ್ನು ಧರಿಸು, ಕರ್ಮಯೋಗಿ ಎನಿಸು. ಇಹದಲ್ಲಿ ಕೀರ್ತಿಯನ್ನು, ಪರದಲ್ಲಿ ಸ್ವರ್ಗವನ್ನು ಪಡೆಯುವ ಪಾರ್ಥ. ಆಹಾ, ಈ ದಿವ್ಯವಾಣಿಯಿಂದ ನನ್ನ ಹೃದಯದ ಪ್ರಸ್ತುತ ಪ್ರಜ್ಞೆಯನ್ನು ಎಚ್ಚರಗೊಳಿಸುತ್ತಿರುವನೇನು ಯಾರು? ಹೇ ಕರ್ಮಯೋಗಿನ್, ಇಹ ಲೋಕದಲ್ಲಿ ನಿನ್ನ ನಿರ್ದಿಷ್ಟ ಕರ್ಮವೇನು? ಅರ್ಜುನ, ಪರಮಾತ್ಮ, ಪರಿತ್ರಾಣಾಯ ಸಾಧೂನಾಂ ವಿನಾಶಾಯ ಚ ದುಃಖಿತಂ ಸಂಭವಾ ಧರ್ಮ ಸಂಸ್ಥಾಪನಾರ್ಥಾಯ ಸಂಭವಾಮಿ ಯುಗೆ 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 ಯುಗೆ. ಅರ್ಜುನ, ಪರಮಾತ್ಮ, ನಾವಿಬ್ಬರು ಅನೇಕ ಸಾರಿ ಜನಿಸಿರುವೆವು,
ಮುಂದೆಯೂ ಜನಿಸುವೆವು. ನನಗೆ ಅವುಗಳ ನೆನಪಿರುವುದು ನಿನಗಿಲ್ಲ ಅರ್ಜುನ. ನಾನು ಜನ್ಮ ಜರಾಹಿತನು, ಅವ್ಯಾತ್ಮನು, ಪಂಚಭೂತಗಳಿಗೆ ಒಡೆಯನು. ಯಾವಾಗ ಧರ್ಮದ ಪತನವು ಆಗುವುದೋ, ಅಧರ್ಮದ ಉದ್ಧಾರವೂ ಆಗುವುದೋ, ಆಗ ಜಗತ್ತಿನಲ್ಲಿ ಭೂಮಿಯ ಮೇಲೆ ಜನ್ಮಗ್ರಹಣ ಮಾಡುವೆನು. ಸಜ್ಜನರ ಪಾಲನೆ, ದುಷ್ಟರ ನಾಶ, ಅವಿನಾಶಿಯಾದ ಇವು ನನ್ನ ಅವತಾರದ ಗುರುತುಗಳು. ಪರಮಾತ್ಮ, ನಿನ್ನ ಅವತಾರದ ಗುರುತುಗಳೇನು? ನಿನ್ನನ್ನು ತಿಳಿಯುವ ಬಗೆ ಹೇಗೆ? ಉತ್ತರವನ್ನು ಕರುಣಿಸ ಮಹಾಮಹಿಮ. ನಾನು ಮಾಯಾರೂಪಿ, ಧರಿತ್ರಿ ಎನಿಸಿ ಸರ್ವ ಪ್ರಪಂಚವನ್ನು ಧಾರಣ ಮಾಡುವೆನು. ಜಲರೂಪದಿಂದ ಪ್ರಾಣಿಗಳಿಗೆ ಜೀವವನ್ನು ಕೊಡುವೆನು. ಅಗ್ನಿಮಯವಾಗಿ ಅವುಗಳ ಶಕ್ತಿಯನ್ನು ವರ್ಧಿಸುವೆನು. ವಾಯುವೆನಿಸಿ ಚಲಿಸುವೆನು. ಆಕಾಶವೆನಿಸಿ ವಿಶ್ವ ಜಗತ್ತನ್ನು ವ್ಯಾಪಿಸುವೆನು ಅರ್ಜುನ. ಮನೋಬುದ್ಧ ಅಹಂಕಾರವೆಂಬ ತ್ರಿಗುಣಾತ್ಮಕ ರೂಪದಿಂದ ಮಾನವನ ಪ್ರಜ್ಞೆಯನ್ನು ಜಾಗೃತಗೊಳಿಸಿ ರಾಜಪಥದಲ್ಲಿ ನಡೆಸುವೆನು. ಬಹುರೂಪಾತ್ಮಕವಾದ ಜಗತ್ತಿನ ಪ್ರಭಾವ ಪ್ರಳಯಗಳಿಗೆ, ಉದಯ ವಿನಾಶಕ್ಕೆ ನಾನೇ ಕಾರಣನು ಪಾರ್ಥ. ಸರ್ವಶ್ರೇಷ್ಠನು, ಸರ್ವಾಂತರ್ಯಾಮಿಯೂ ಆದ ಪರಾವಸ್ತುವು ನಾನು. ದಾರದಲ್ಲಿ ಮಣಿ ಸಮೂಹವು ಪೋಣಿಸಲ್ಪಟ್ಟಂತೆ ಈ ವಿಶ್ವ ಜಗತ್ತು ನನ್ನಲ್ಲಿ ಪ್ರೋತವಾಗಿರುವುದು. ನಾನು ನೀರಿನಲ್ಲಿ ರಸಾತ್ಮಕನು, ಚಂದ್ರನಲ್ಲಿರುವ ಕಾಂತಿಯು ನನ್ನದು, ವೇದಗಳಲ್ಲಿ ಓಂಕಾರವು ನಾನು, ಮನುಷ್ಯರಲ್ಲಿನ ಪೌರುಷವು ನನ್ನದು, ಸಮಸ್ತ ಭೂತಗಳ ಅಧಿಕಾರಣನೂ ನಾನು ದೇವತೆಗಳಲ್ಲಿ ಇಂದ್ರನು, ರುದ್ರರಲ್ಲಿ ಶಂಕರನು, ಪರ್ವತಗಳಲ್ಲಿ ಮೆರುವು, ರುದ್ರರಲ್ಲಿ ಶಂಕರನು, ಋಷಿಗಳಲ್ಲಿ ಭೃಗುವೂ ಆಗಿರುವೆನು. ನನ್ನ ವಿಭೂತಿಗಳು ಅಗಣ್ಯ, ಅನಂತ, ಅಬೋಧ. ಅದರಲ್ಲೊಂದು ಅಲ್ಪಾಂಶದಿಂದ ಜಗತ್ತಿನ ಸೃಷ್ಟಿ ಸ್ಥಿತಿ ಪ್ರಳಯಗಳು ನಡೆಯುವ. ಪರಮಾತ್ಮ, ನಿನ್ನ ನುಡಿಗಳಿಂದ ನನ್ನ ಮೋಹವು ನಾಶವಾಯಿತು, ಹೃದಯದ ಅಂಧಕಾರವು ಹರಿಯಿತು. ಹೇ ಯೋಗೀಶ್ವರ, ನಿನ್ನ ಈಶ್ವರ ರೂಪವನ್ನು ತೋರಿಸಿ ನನ್ನನ್ನು ಕೃತಾರ್ಥನನ್ನಾಗಿ ಮಾಡು ದೇವ. ತಥಾಸ್ತು ಪಾರ್ಥ, ನನ್ನ ಸಂಹಾರ ಮೂರ್ತಿಯ ದರ್ಶನ ಮಾಡು. ಹಾಗಲಿ. ಕರಾಳ ಕಾಲ ಸ್ವರೂಪನೂ ನಾನು. ಕುರುಕ್ಷೇತ್ರದಲ್ಲಿ ಸಮ್ಮಿಳಿತರಾಗುವ ಯೋಧರನ್ನು ಒಂದೇ ಸಾರಿಗೆ ಆಪೋಷಣೆ ಮಾಡಿ ಉದರದಲ್ಲಿ ಧರಿಸಿಕೊಳ್ಳುವೆನು. ನೀನು ನಿಮಿತ್ತ ಮಾತ್ರಕ್ಕೆ ನನ್ನ ಸಹಾಯಕನಾಗಿ ಕೀರ್ತಿಯನ್ನು ಗಳಿಸು ಪಾರ್ಥ. ಹಾಗಲಿ ಪರಮಾತ್ಮ. ಮನವು ಚಂಚಲದ ಕಾರ್ಗತ್ತಲೆಯಾಗಿ ಬಾಳ್ ಬೆಳಕು ನೀನಾಗಿ ಸ್ಥಿರಚಿತ್ತವಾಯ್ತೇ ದೇವಾ. ಕಿಂಕರರ ಪರಯ ಕರುಣಾ ಸೌಮ್ಯ ರೂಪವ ತೋರೋ ಶರಣು ಶರಣು ಗಿರಿದಾರಿ ಗಿರಿದಾರಿ. ಪರಮಾತ್ಮ, ಶರಣರ ಪರೆಯ ಜೀವನ ನಿಧಿಯೇ, ಶರಣರ ಪರೆಯ ಜೀವನ ನಿಧಿಯೇ, ದಾರಿ ಕಾಣದೆ ನೊಂದು ಬಳಲಿದೆ, ದಾರಿ ಕಾಣದೆ ನೊಂದು ಬಳಲಿದೆ. ಶಾಂತಿಯ ಕರುಣಿಸುನಿ ರಾಧಾರಮಣ, ಮುಕ್ತಿಯ ಕರುಣಿಸುನಿ ನೋಡಲಾರೆ ಪ್ರಭು ನಿನ್ನ ವಿಶ್ವರೂಪವ. ಪರಮಾತ್ಮ, ನೋಡಲಾರೆ ಪ್ರಭು ನಿನ್ನ ವಿಶ್ವರೂಪವ. ಜೋಡಿಸಿ ಕರಗಳ ಬೇಡ
ಬೇಡುವೆ ಚರಣಕ್ಕೆ. ಪರಮಾತ್ಮ ಶಾಂತನಾಗು, ಶಾಂತನಾಗು ಪರಮಾತ್ಮ. ಜೋಡಿಸಿ ಕರಗಳ ಬೇಡುವೆ ಚರಣಕ್ಕೆ, ಮಾಡು ಕೃಪೆಯನು ಪಾಮರನಿಲ್ಲಳು, ಮಾಡು ಕೃಪೆಯನು. ಮಾಡು ಕೃಪೆಯನು ಪಾಮರನಿಲ್ಲಳು, ಮಾಡು ಕೃಪೆಯನು. ಭೀಕರ ರೂಪದ ಬೇಗೆಯನ ಸೈಸೆ. ಪರಮಾತ್ಮ ಭೀಕರ ರೂಪದ ಬೇಗೆಯನ ಸೈಸೆ. ಶರಣರ ಪೊರೆಯೋ ಜೀವನ ನಿಧಿಯೇ, ದಾರಿ ಕಾಣದೆ ನೊಂದು ಬಳಲಿದೆ. ಪರಮಾತ್ಮ ದಾರಿ ಕಾಣದೆ ನೊಂದು ಬಳಲಿದೆ. ಶಾಂತಿಯ ಕರುಣಿಸುನೆ ರಾಧಾರಮಣ, ಮುಕ್ತಿಯ ಕರುಣಿಸುನೆ ಕರುಣಿಸುನೆ ಕರುಣಿಸುನೆ. ಎಂತಹ ಭಯಾನಕ ರೂಪ ಇದು! ಮಾನವ ಚಕ್ಷುಗಳಿಂದ ಇದನ್ನು ನೋಡಲಾರು. ಕೈ ಕಾಲುಗಳು ಕಂಪಿಸುತ್ತಿರುವುದು, ವಾಗ್ ಸ್ಫೂರ್ತಿ ಇಲ್ಲ. ಹೇ ಕರುಣಾಮಯನೇ, ನಿನ್ನ ಸೌಮ್ಯ ರೂಪವನ್ನು ಧಾರಣ ಮಾಡು. ಭಕ್ತ ಪರಾಧೀನ ಭಕ್ತರ ಹೃದಯದಲ್ಲಿ ಆನಂದ ತರಂಗಳನ್ನೆಬ್ಬಿಸುವ ನಿನ್ನ ಸುಮಧುರವಾದ ಮಂದಾಸವನ್ನು ತೋರಿಸು. ಹೇ ಗೋಪಿಕಾವಲ್ಲಭ, ಲಲನ ಚಿತ್ತರಂಜಕವಾದ ನಿನ್ನ ಗಂಭೀರ ಸುಹಾಸನವೆಲ್ಲಿ ತೋರಿಸು ಪರಮಾತ್ಮ, ತೋರಿಸು. ಭಯವನ್ನು ಬಿಡು ಪ್ರಾಣಸಕ. ಪರಮಾತ್ಮ ನನ್ನ ಸೌಮ್ಯ ಮೂರ್ತಿಯ ದರ್ಶನ ಮಾಡು. ಕರಾಳ ಕಾಲ ಸ್ವರೂಪನು ಕರಾಳ ಕಾಲ ಸ್ವರೂಪನೂ ನಾನು. ನಿನ್ನ ಈ ಕುರುಕ್ಷೇತ್ರದಲ್ಲಿ ನಿನ್ನ ನೌಕೆಯು ಪಥಭ್ರಷ್ಟವಾಗದಂತೆ ನೋಡಿಕೊಂಡು ದಡವನ್ನು ಮುಟ್ಟಿಸಲು ನಾನು ಕರುಣಾಧಾರನಾಗಿ ನಿಂತಿರುವೆನು. ಹಾಗ್ಲೇ ಮಾಡು ಮಾಧವ. ಸದಾ ನಿನ್ನ ಅಭಯಂ ನಿರಂತರ ಪೋರೆ ದಯದಿ ಶ್ರೀ ವಾಸುದೇವಂ. ಸದಾ ನಿನ್ನ ಅಭಯಂ ಸದಾ ನಿನ್ನ ಅಭಯಂ ನಿರಂತರ ಪೋರೆ ದಯದಿ ಶ್ರೀ ವಾಸುದೇವ. ಅಗಣಿತ ಗುಣಗಣ ಹರಿಕುಲ ಮರ್ಧನ. ಪರಮಾತ್ಮ ಅಗಣಿತ ಗುಣಗಣ ಹರಿಕುಲ ಮರ್ಧನ. ಜಗದ ವ್ಯಾಪಕ ಕೃಷ್ಣ. ಬರವರು ನೋಡಲ್ಲಿ ಈ ಕುರುಪಿತ ಮಹರು. ಈ ಕುರುಪಿತ ಮಹರು ದ್ರೋಣ ಕರ್ಣರು ಶೈಲ್ಯ ಸೈಂಧವ ಅಶ್ವತ್ಥಾಮರು. ಹತ್ತು ದಿನಗಳ ಘೋರ ಯುದ್ಧದ ತರುವಾಯಿ ಭೀಷ್ಮನು ಪರಾಜಿತನಾದನು. ನಮ್ಮ ಉದಯ ಸೂರ್ಯನು ಉದಯವಾದಂತೆ ಎಂದು ಭಾವಿಸಿದ್ದೆ. ದ್ರೋಣನ ಚಕ್ರವ್ಯೂಹವು ನನ್ನ ಆಸೆಯು ಭಂಗವಾಯಿತು. ವ್ಯೂಹದ ಮಹಾದ್ವಾರದಲ್ಲಿ ಸ್ವತಃ ದ್ರೋಣನೇ ಧನುರ್ಧುರ ಆಗಿ ನಿಂತಿರುವನು. ಅವನನ್ನು ಜಯಿಸಲು ಯಾರಿಂದಲೂ ಸಾಧ್ಯವಿಲ್ಲ. ನಿನ್ನೆಯ ದಿನ ಪ್ರಯತ್ನಿಸಿ ನಿರಾಶನಾಗಿ ಹಿಂದಿರುಗಿದ್ದೇನೆ. ಕೃಷ್ಣಾರ್ಜುನರು ಇಲ್ಲಿದ್ದಿದ್ದರೆ ಚೆನ್ನಾಗಿರುತ್ತಿತ್ತು. ಅರ್ಜುನನು ವ್ಯೂಹ ಭೇದ ಪದ್ಧತಿಯನ್ನು ಕಲಿತಿದ್ದನು. ಕೃಷ್ಣಾರ್ಜುನರು ಮತ್ತೊಂದು ಪಾರ್ಶ್ವದಲ್ಲಿ ಸಂಸಪ್ತರೊಡನೆ ಕಾದಾಡುತ್ತಿರುವರು. ಅವರು ಬೇಗ ಹಿಂದಿರುಗುವ ಸಂಭವವಿಲ್ಲ. ಈಗಿದರ ಉಪಯೋಗವೇನು? ಒಂದು ಉಪಾಯವನ್ನು
ಒಂದು ಉಪಾಯವನ್ನು ಜಾಗ್ರತೆಯಾಗಿ ನಾವು ಯೋಚಿಸಲೇಬೇಕು. ಇಲ್ಲವೇ ಪರಾಜಯವು ಖಂಡಿತ. ಬರ ಬರ ದೊಡ್ಡಪ್ಪ, ಎಂತ ಮಾತು ದೊಡ್ಡಪ್ಪ! ನಿನ್ನ ಕೈಯಲ್ಲಿ ಈ ಗದೆ ಇರುವಾಗ, ನನ್ನ ಪೂಜ್ಯ ತಂದೆಯ ಕಪಿಧ್ವಜವು ಯುದ್ಧ ಭೂಮಿಯಲ್ಲಿ ಹಾರಾಡುತ್ತಿರುವಾಗ ಪಾಂಡವರಿಗೆ ಅಪಜಯವೇ? ಈಗ ನಮ್ಮ ಬದಗಿರುವ ಅಂತಹ ಆಪತ್ತಾದರೂ ಏನು ದೊಡ್ಡಪ್ಪ? ಅಭಿಮನ್ಯು ಕುಮಾರ, ದೊಡ್ಡಪ್ಪ, ದ್ರೋಣನ ಚಕ್ರವ್ಯೂಹವು ಭೇದಿಸುವ ಶಕ್ತಿಯು ನಮಗಿಲ್ಲ. ಕೌರವ ಯೋಧರ ಬಾಣಗಳಿಂದ ನಮ್ಮ ಸೈನ್ಯವು ಹತವಾಗುತ್ತಿರುವುದು. ಇದಕ್ಕೆ ದೊಡ್ಡಪ್ಪ, ಇದಕ್ಕೋಸ್ಕರ ಇಷ್ಟೊಂದು ಚಿಂತೆಯೇ? ಜ್ಯೇಷ್ಠ ಪಿತ, ನಾನು ಆ ವ್ಯೂಹವನ್ನು ಭೇದಿಸುವೆನು. ಅದಕ್ಕಾಗಿಯೇ ನಮಗೆ ತಡವ ಮಾಡದೆ ಕೊಡುವೆ ಅಭಯ. ಬಿಡೆ ಚಿಂತೆಯನ್ನು ತಡವ ಮಾಡದೆ ಕೊಡುವೆ ಅಭಯ. ತನ್ನ ಮಾತನ ದಯವೊಂದಿರಲಿ ಎಂದು ರೇಸನೆ ತಾನೇ ಬರಲಿ. ಹಿಡಿದು ನೋಡನ ವ್ಯೂಹ ಭೇದಿಸಿ ಕಡಿಮೆ ಬೈರಿಗಳ ಸಿರಗಳನ್ನೆಲ್ಲ. ಹಿಡಿದು ನೋಡನ ವ್ಯೂಹ ಭೇದಿಸಿ ಕಡಿಮೆ ಬೈರಿಗಳ ಸಿರಗಳನ್ನೆಲ್ಲ. ಜನಗಳಿಗೆ ಕೆಣಕಿದರೆ ಕರುಳುಗಳ ಬಗೆದಿಡುವ. ದಳದೊಳಗೆ ಕೆಣಕಿದರೆ ಕರುಳುಗಳ ಬಗೆದಿಡು. ಬಿಡೆ ಚಿಂತೆಯನ್ನು ತಡವ ಮಾಡ ನನಗೆ ಕೊಡು ನೀ ಅಭಯ. ತಂದ ಪ್ರಾರ್ಥನಾ ದಯವೊಂದಿರಲಿ ಎಂದು ರೇಷನೆ ತಾನೇ ಬರಲಿ. ತಂದ ಪ್ರಾರ್ಥನಾ ದಯವೊಂದಿರಲಿ ಎಂದು ರೇಷನೆ ತಾನೇ ಬರಲಿ. ದಳದೊಳಗೆ ಕೆಣಕಿದರೆ ಕರುಳುಗಳ ಬಗೆದಿಡುವೆ. ದಳದೊಳಗೆ ಕೆಣಕಿದರೆ ಕರುಳುಗಳ ಬಗೆದಿಡುವೆ. ಬಿಡೆ ಚಿಂತೆಯನ್ನು ತಡವ ಮಾಡ ನನಗೆ ಕೊಡು ನೀ ಅಭಯ. ದೊಡ್ಡಪ್ಪ, ನಾನು ಆ ವ್ಯೂಹವನ್ನು ಭೇದಿಸುವೆನು. ಅದಕ್ಕೆ ಅನುಮತಿಯನ್ನು ಕೇಳುವುದಕ್ಕಾಗಿ ನಾನು ಇಲ್ಲಿಗೆ ಬಂದಿದ್ದು. ಬಾಪು ಅಭಿಮಾನಿಯು ನಮ್ಮ ವಂಶದ ಗೌರವ ಸ್ವರೂಪನು ನೀನು. ನಿನ್ನ ಉತ್ಸಾಹವನ್ನು ಅಭಿನಂದಿಸುವೆನು ಕುಮಾರ. ಆದರೆ ಈ ಕೆಲಸವು ನಿನ್ನಿಂದ ಆಗದು. ದೊಡ್ಡಪ್ಪ, ಕುಮಾರ, ನಾನು ಚಿಕ್ಕವನೆಂದು ಈ ರೀತಿ ಹೇಳ್ತಿರುವೆಯಾ? ನಿನ್ನ ಕಣ್ಣ ಮುಂದೆ ನಿಂತಿರುವ ಈ ದೇಹವು ಚಿಕ್ಕದಿರಬಹುದು, ಆದರೆ ಅದರೊಳಗಿನ ದಿವ್ಯ ಜ್ಯೋತಿಯು ಚಿಕ್ಕದಲ್ಲ. ಕ್ಷೇತ್ರ ತೇಜದ ತಿರಪ್ರಕಾಶದಿಂದ ಜಜ್ವಲ್ಯಮಾನವಾಗಿ ಬೆಳಗುತ್ತಿದೆ. ಸಾಹಸ ಪ್ರಭ ಫಲಕದಿಂದ ವಿಜೃಂಭಿಸುತ್ತಿದೆ. ಅದು ತನ್ನ ಮಹತ್ ಪ್ರಕಾಶದಿಂದ ಕುರುಕ್ಷೇತ್ರವನ್ನು ಬೆಳಗಲು ಅವಕಾಶವನ್ನು ಕೊಡು. ನನ್ನನ್ನು ಮಗನಾಗಿ ಪಡೆದ ಧನಂಜಯನು ಆನಂದ ಪೋಷಗಳನ್ನು ಯೋಗ್ಯವಾಸಾರವು ದೊರೆತಾಗ ಧೈರ್ಯದಿಂದ ಹೋರಾಡಿ ಕೀರ್ತಿಶಾಲಿಯಾಗುವುದು ಕ್ಷೇತ್ರದ ನಿಯಮ. ಮರಣ ಕಂಜಿ ಸತ್ಯ ಸಂಹಾರಕ್ಕೆ ಹಿಡಿದ ಈ ಖಡ್ಗದಿಂದ ಅಡಿಗೆ ಮನೆಯ ಕಾಯಿ ಪಲ್ಯಗಳನ್ನು ಕತ್ತರಿಸುತ್ತಾ ಕುಳಿತುಕೊಳ್ಳಬೇಕಲ್ಲ. ನಾನು ತಾಯಿಯ ಗರ್ಭದಲ್ಲಿದ್ದಾಗಲೇ ಆ ವ್ಯೂಹವನ್ನು ಭೇದಿಸುವ ಉಪಾಯವನ್ನು ಕಲಿತಿರುವೆನು. ಈಗ ಅದರ ಉಪಯೋಗಕ್ಕೆ ಅವಕಾಶವು ದೊರಕಿರುವುದು. ಅದನ್ನು ವ್ಯರ್ಥ ಮಾಡಬೇಡ ತಂದೆ. ನನಗೆ ಅನುಮತಿಯನ್ನು ಕೊಡು. ಆಗ ತಿಳಿಯುವೆ ಪಾರ್ಥನ ಮಗನು ಪಾರ್ಥನಂತೆಯೇ ಪರಾಕ್ರಮಶಾಲಿ ಎಂಬುದು. ಅಗ್ರಜ, ಅಭಿಮಾನಿಯನ ಪ್ರಾರ್ಥನೆಯನ್ನು ನಿರಾಕರಿಸಬೇಡ. ಈ ವೀರ ಬಾಲಕನ ಮೇಲೆ ಜಲಸೀಚನವಾಗದಿರಲೆಂದು ನಾನು ಸೈನ್ಯವನ್ನೆಲ್ಲ ತೆಗೆದುಕೊಂಡು ಅಭಿಮಾನಿಗೆ ಸಹಾಯಕ್ಕಾಗಿ ನಿಲ್ಲುವೆನು. ಅಭಿಮಾನಿ ವ್ಯೂಹವನ್ನು ಭೇದಿಸಿದ ಒಡನೆ ನಾವೆಲ್ಲರೂ ಒಳಗೆ ನುಗ್ಗಿ ಅದನ್ನು ಭಿನ್ನ ಮಾಡುವೆಳು. ಅನಿರೀಕ್ಷಿತವಾಗಿ ಒದಗಿ ಬಂದಿರುವ ಈ ಸಹಾಯವನ್ನು ಬಿಡುವುದು ಉಚಿತವಲ್ಲ. ಭೀಮಸೇನ, ನಿನ್ನಿಷ್ಟದಂತಾಗಲಿ. ಈ ವೀರಕುಮಾರನ ಪ್ರಾಣವನ್ನು ನಿನ್ನ ಕೈಯಲ್ಲಿಡುವೆನು. ರಣಾಂಗಣದಲ್ಲಿ ಒಂದು ಕ್ಷಣವೂ ಬಿಟ್ಟಿರಲಾಗದು. ಧನಂಜಯನ ಪ್ರಾಣ ಪದಕವು ಅಚ್ಚಳಿಯದಂತೆ ಉಳಿಯಲಿ. ಹೋಗಿ ಬಾ ಕುಮಾರ, ನಿನಗೆ ಜಯಶೈಲನಾಗಿ ಹಿಂದಿರುಗು. ನಿಮ್ಮೆಲ್ಲರ ಆಶೀರ್ವಾದವು ನನ್ನನ್ನು ವಜ್ರ ಕವಚದಂತೆ ರಕ್ಷಿಸಿಕೊಂಡಿರಲು ಭಯವಲ್ಲಿರುವುದು. ಹೋಗಿ ಬಾ ಕುಮಾರ.
ವೀರದ ನಂದೆಯ ನನ್ನ ತಂದೆಯನ್ನು ಭಯವೇನೆಂಬುದು ನಾನರಿಯೇ. ಗಣಪ ಕುಮಾರು ವೀರದ ನಂದೆಯ ನನ್ನ ತಂದೆಯನ್ನು ಭಯವೇನೆಂಬುದು ನಾನರಿಯೇ. ದ್ರೋಣರ ಚಕ್ರವಯೂಹ ಭೇದಿಸಿ ದ್ರೋಣರ ಚಕ್ರವಯೂಹವ ಭೇದಿಸಿ ವೀರಾಗಣಿಯಂತೆ ನಾಮೆರವೇ ವೀರಾಗಣಿಯಂತೆ ನಾಮೆರವೇ. ರುದ್ರನು ಮೆಚ್ಚಿಸಿ ಪಾಶುಪತಾಶವ ಪಡೆದ ವೀರ ಕುಮಾರನು ನೀ. ಗಣಪ ಕುಮಾರು ರುದ್ರನು ಮೆಚ್ಚಿಸಿ ಪಾಶುಪತಾಶವ ಪಡೆದ ವೀರ ಕುಮಾರನು ನೀ. ನಿನ್ನಯ ಶೌರ್ಯದಿ ಮೆರೆಯಲಿ ರಣಭೂಮಿ ನಿನ್ನಯ ಶೌರ್ಯದಿ ಮೆರೆಯಲಿ ರಣಭೂಮಿ. ಊಮಳೆಗರಿಯಲಿ ಸುರಗಣವು ಊಮಳೆಗರಿಯಲಿ ಸುರಗಣವು. ಕೌರವ ವೀರರ ಹೃದಯವ ಭೇದಿಪುದೆನ್ನಯ ದರ್ಶನ ಕಾರಣವೋ. ಕೌರವ ವೀರರ ಹೃದಯವ ಭೇದಿಪುದೆನ್ನಯ ದರ್ಶನ ಕಾರಣವೋ. ಕೈಗುಳದಗಳು ಗಡಗಡ ನಡೆದು ಕೈಗುಳದಗಳು ಗಡಗಡ ನಡೆದು ಜೈಕಾರ ವಿಜಯೋದ್ಧನಿಗಳ ಜೈಕಾರ ವಿಜಯೋದ್ಧನಿಗಳ ಜೈಕಾರ ವಿಜಯೋದ್ಧನಿಗಳ ಜೈಕಾರ. ವಸಂತ ಮಾಸ ದಿವಸ ರಾಗಮನದಳು ಮೂಡಿ ತಗಲಿಯಲ್ಲಿ ಸಹಿತ ಕೇಳಿ ಸಂಭ್ರಮ ಪಡುತ್ತಿದೆ ಬಾನಾಡಿಗಳು. ವಸಂತ ಮಾಸ ದಿವಸ ಕುಹು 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 ಎನ್ನುತ್ತಿದೆ ಕೋಗಿಲೆ. ಎನ್ನುತ್ತಿದೆ ಕೋಗಿಲೆ. ವಸಂತ ಮಾಸ ದಿವಸ ರಾಗಮನದಳು ಮೂಡಿ ಸಂಭ್ರಮ ಪಡುತ್ತಿದೆ ಬಾನಾಡಿಗಳು. ವಸಂತ ಮಾಸ ದಿವಸ ಸೇರಿನ ಹಾರಲೆ ನನ್ನ ಸೇರಲೆ ಸೇರಿನ ಹಾರಲೆ. ವಸಂತ ಮಾಸ ದಿವಸ ರಾಗಮನದಳು ಮೂಡಿ ತಗಳಿಯಲ್ಲಿ ಸಹಿತ ಕೇಳಿ ಸಂಭ್ರಮ ಪಡುತ್ತಿದೆ ಬಾನಾಡಿಗಳು. ವಸಂತ ಮಾಸ ದಿವಸ ವಸಂತ ಮಾಸ ದಿವಸ ವಸಂತ ಮಾಸ ದಿವಸ. ಪ್ರಿಯಾ ಪ್ರಾಣೇಶ್ವರಿ ನಮಸ್ಕರಿಸುವೇನು? ನನ್ನ ಹೃದಯಾದ ದೇವನ ದರ್ಶನಕ್ಕಾಗಿ 4 ದಿವಸ ಹಂಬಲಿಸಿದೆ. ಈಗ ಅದು ಲಭಿಸಿತು ಸ್ವಾಮಿ. ಪ್ರಿಯತಮ ಬೇಸಿ ಸುಖ ಸವಿತೆ ಮನದ ಕೋಗಿಲೆ ಕನಸಿನ ದಿನಲಿವ ಚಂಚಲೆ ಸಹನ ನಿನ್ನ ತೋಳಿನ
ಸವಿಪ್ರೇಮ ಬನದ ಕೋಗಿಲೆ ಕನಸು ನಾಚಿನಲಿವ ಚಂಚಲೆ ಸಕನ ನಿನ್ನ ತೋಳಿಂದ ಮಲಸಲೆ ಸವಿಪ್ರೇಮ ಬನದ ಕೋಗಿಲೆ ಚಂಚಲೆ ತೋಳಿಂದ ನಾ ಬಳಸಲೆ. ಪ್ರಿಯಾ, ನಿನ್ನ ದೇವರ ದರ್ಶನವೇನೋ ಹೊಂದಿದೆ, ಆದರೆ ಅವನ ಸನ್ನಿಧಿಯಲ್ಲಿ ಅರ್ಪಿಸಲು ಏನನ್ನು ಸಿದ್ಧಪಡಿಸಿರುವೆ? ನನ್ನ ಸರ್ವಸ್ವವನ್ನು ನಿಮ್ಗೆ ಎದುರಿಸಿರುವಾಗ ಇನ್ನು ನನ್ನದಾಗಿ ಏನು ಉಳಿದಿದೆ ಸ್ವಾಮಿ? ನಿನ್ನ ಹೃದಯದ ಪ್ರೇಮ ಅದು ಮೊದಲಿನ ನಿಮ್ಮದಲ್ಲವೇ ಪುನಃ ಕೊಡುವ ಅಗತ್ಯ ಇದೆಯೇ? ಸೌಂದರ್ಯ ನುಡಿಯಂತ ಚಾತುರ್ಯ ನಡೆಯಂತ ಗಾಂಭೀರ್ಯ ಸೌಂದರ್ಯ ಎಂತ ಸೌಂದರ್ಯ ನುಡಿಯಂತ ಚಾತುರ್ಯ ನಡೆಯಂತ ಗಾಂಭೀರ್ಯ ಎಂತ ಸೌಂದರ್ಯ ದಪ ಮದ ದ ಪಮಗ ಪಪ ದಪ ಗ ಮಮ ಸರಿ ನಿ ಸ ಸ. ಅನುರಾಗದ ನವರತಿಯಾದೆ ಪ್ರೀತಿಸಿದೆ ಅತಿ ಮೃದುವಾಗಿ. ಅನುರಾಗದ ನವರತಿಯಾದೆ ಪ್ರೀತಿಸಿದೆ ಅತಿ ಮೃದುವಾಗಿ. ಪ್ರಳಯದ ಪ್ರೇಯಸಿನಾಗಿ ನನ್ನಿ ಬಾಳಿಗೆ ಬೆಳಕಾದೆ. ಪ್ರಳಯದ ಪ್ರೇಯಸಿ ನೀನಾಗಿ ನನ್ನಿ ಬಾಳಿಗೆ ಬೆಳಕಾದೆ. ಬೆಳಗಿನ ಬಾಳಲು ಸತಿಯಾದೆ. ಬೆಳಗಿನ ಬಾಳಲು ಸತಿಯಾದೆ. ಎಂತ ಸೌಂದರ್ಯ ನುಡಿಯಂತ ಚಾತುರ್ಯ ನಡೆಯಂತ ಗಾಂಭೀರ್ಯ ಎಂತ ಸೌಂದರ್ಯ. ದಪ ಮದ ದ ಪಮಗ ಪಪ ಸರಣಿ ಸ ಸ ಸರಣಿ ಸ ಸ. ಕಿನ್ನರ ಲೋಕದ ಚಿಂತೆಗಲಿ ನಿನ್ನ ಕನಸನ್ನೆಗೆ ನಾ ಮನಗಿಸೆನು. ಕಿನ್ನರ ಲೋಕದ ಚಿಂತೆಗಲಿ ನಿನ್ನ ಕನಸನ್ನೆಗೆ ನಾ ಮನಗಿಸೆನು. ಪ್ರಣಯ ಪ್ರಸಂಗದ ಕ್ರೀಡೆಯಲ್ಲಿ ನೀನು ಬೆಳೆಬಂದು
ಪ್ರೇಯಸಿ, ನಾನದನ್ನು ಬಲ್ಲೆನು. ಆದರೆ ಪ್ರತಿದಿನವೂ ಪ್ರತಿ ಕ್ಷಣವೂ ನಿನ್ನ ಪ್ರೇಮ ಪೂಜೆಯನ್ನು ಹೊಸದಾಗಿ ಪಡೆಯಬೇಕೆಂಬುದೇ ನನ್ನ ಬಯಕೆ. ವಸಂತದ ಬಳ್ಳಿಯು ದಿನ ದಿನವೂ ಹೊಸದಾದ ಗಾನದಿಂದ ಪ್ರಕೃತಿಯನ್ನು ನಲಿಸುವವು. ಸರ್ವ ಸಾಕ್ಷಿಯಾದ ಸೂರ್ಯದೇವನು ದಿನ ದಿನವೂ ಕ್ರಾಂತಿಯಿಂದ ಜಗತ್ತನ್ನು ಬೆಳಗುವನು. ಈ ದಿನದ ಆನಂದವು ನಾಳಿನ ದುಃಖದ ಬೀಜ, ನಾಳಿನ ಆನಂದವು ಮುಂದಿನ ಆನಂದದ ಮೂಲ. ಪ್ರೇಮದ ವಿಚಾರವೂ ಹಾಗೆಯೇ. ಹೇಗೆ ಪ್ರಿಯ? ವಿರಹದಿಂದ ಸಮ್ಮಿಳನ, ಸಮ್ಮಿಳನದಿಂದ ಪುನಃ ವಿರಹ, ವಿರಹ ಮತ್ತು ಸಮ್ಮಿಳನ, ಈ ಉಭಯ ಭಾವಗಳ ಆಕರ್ಷಕ ವಿಕರ್ಷಣೆಗಳೇ ಪ್ರೇಮದ ಸಂಜೀವ. ಹೃದಯೇಶ್ವರಿ, ನಿನ್ನೆಯ ದಿನ ನಾವು ವಿಯೋಗದ ತೀರುವ ಶ್ಲೋಕದಿಂದ ದಗ್ಧರಿತರಾಗಿದ್ದೆವು. ಈ ದಿನ ಪುನಃ ಸಮ್ಮಿಳಿತರಾಗಿರುವೆವು. ಈ ಆನಂದದ ಸುಪ್ರಭಾತದಲ್ಲಿ ಪುನಃ ನಿನ್ನ ಪ್ರೇಮ ಪೂಜೆಯನ್ನು ಕೈಗೊಳ್ಳಬೇಕೆಂಬುದೇ ನನ್ನ ಆಸೆ. ಉತ್ತರ: ದೇವರ ಪೂಜೆಯನ್ನು ಬಯಸಿದರೆ ಭಕ್ತನಾಗಿ ನಾನು ನಿರಾಕರಿಸಲು ಸ್ವಾಮಿ. ಮನಸೆಳೆಯುವನಲ್ಲೇ ನನ್ನ ಮನಸೆಳೆಯುವನಲ್ಲೇ, ಮನಸೆಳೆಯುವನಲ್ಲೇ ನನ್ನ ಮನಸೆಳೆಯುವನಲ್ಲೇ, ಹರುಷದಲ್ಲಿ ಮುದಕೋರಿ ಹರುಷದಲ್ಲಿ ಮುದಕೋರಿ ನಾವಾಡುವ ಬಾರೇ, ಮನಸೆಳೆಯುವನಲ್ಲೇ ಮನಸೆಳೆಯುವನಲ್ಲೇ. ನಯನ ಮನೋಹರಿ ನವಗುಣವಂತೆ, ನಯನ ಮನೋಹರಿ ನವಗುಣವಂತೆ, ಅನಂತ ಸುಂದರಿ ವಿನೋದವಂತೆ, ಅನಂತ ಸುಂದರಿ ವಿನೋದವಂತೆ ನಾವಾಡುವ ಬಾರೇ, ಮನಸೆಳೆಯುವನಲ್ಲೇ ನನ್ನ ಮನಸೆಳೆಯುವನಲ್ಲೇ. ನವಿಲಿನ ನಾಟ್ಯವನಾಡುತ್ತ ಬಾರೆ, ನವಿಲಿನ ನಾಟ್ಯವನಾಡುತ್ತ ಬಾರೆ, ಕೋಗಿಲೆ ಕಂಠದಿ ಆಡುತ್ತ ಬಾರೆ, ನವಿಲಿನ ನಾಟ್ಯವನಾಡುತ್ತ ಬಾರೆ, ಕೋಗಿಲೆ ಕಂಠದಿ ಆಡುತ್ತ ಬಾರೆ ನಾವಾಡುವ ಬಾರೆ, ಮನಸೆಳೆಯುವನಲ್ಲೇ ನನ್ನ ಮನಸೆಳೆಯುವನಲ್ಲೇ. ಮನಸೆಳೆಯುವನಲ್ಲೇ ನನ್ನ ಮನಸೆಳೆಯುವನಲ್ಲೇ. ನಯನ ಮನೋಹರ ನವಗುಣವಂತ, ನಯನ ಮನೋಹರ ನವಗುಣವಂತ, ಅನಂತ ಸುಂದರ ಅನಂತ ಸುಂದರ ವಿನಯನೋ ನಾವಾಡುವ ಬಾರ, ನನದಿ ನೀನಿರಲ್ಲ, ನನದಿ ನೀನಿರಲ್ಲ, ನನದಿ ನೀನಿರಲ್ಲ, ನನದಿ ನೀನಿರಲ್ಲ. ಪ್ರಿಯ, ದೇವರ ಪೂಜೆಯನ್ನು ಬಯಸಿದರೆ ಭಕ್ತಳಾದ ನಾನು ನಿರಾಕರಿಸಿ ಸ್ವಾಮಿ. ಈ ಪೀಠವನ್ನು ಅಲಂಕರಿಸಿ ನಾನೇ ಪ್ರೇಮದಿಂದ ಆಯ್ದು ಕಟ್ಟಿರುವ ಮಾಲಿಕೆಯನ್ನು ಅರ್ಪಿಸಿ ಭಕ್ತರಲ್ಲಿ ಪ್ರಸನ್ನನಾಗುದೇವಾ? ಪ್ರಿಯ, ಮಾಲೆಯು ಮಾಯವಾಗಿದೆ, ಏನು ಮಾಡುವುದು? ಪ್ರೇಯಸಿ, ದೇವರು ಪ್ರಸನ್ನನಾಗಿ ನಿನಗೆ ದೇವರು ಪ್ರಸನ್ನನಾಗಿ ನಿನಗೆ ನನ್ನ ಪಾರ್ಶ್ವದಲ್ಲಿ ಸ್ಥಾನ ಕೊಟ್ಟಿರುವನು. ಪ್ರಿಯ, ಏಕಿಂತ ಮುಖಮಂಗಿ, ನನ್ನಿಂದ ಏನಾದರೂ ಅಪರಾಧವಾಯಿತಿ? ದ್ರೋಣನ ಚಕ್ರವ್ಯೂಹವನ್ನು ಭೇದಿಸಲು
ಯುಧಿಷ್ಠಿರ ಆ ರಾಜೇಂದ್ರನ ಅನುಮತಿಯನ್ನು ಪಡೆದು ನಾನು ಹೊರಟಿರುವನು. ನನ್ನನ್ನು ನಗುಮುಖದಿಂದ ಕಳಿಸಿಕೊಡು ಪ್ರೇಯಸಿ. ಪ್ರಿಯ, ಯುದ್ಧಕ್ಕೆ ಹೋಗಲೇಬೇಕಾದರೆ 4 ದಿನಗಳಿಂದ ಇದರಲ್ಲಿ ನಿರತರಾಗಿದ್ದೀರಿ. ಈ ದಿನವನ್ನಾದರೂ ನನ್ನೊಡನೆ ಕಾಲ ಕಳಿಬಾರದೆ? ಆ ದಿನ ತಾಯಿಯು ಉಪಾಯವಿಲ್ಲದೆ ಅಸ್ತ್ರವರಣ ಮಾಡಬೇಕಾಯಿತು. ಆದರೆ ಸ್ತ್ರೀಯರಿಗೆ ಯುದ್ಧರಂಗವು ಉಚಿತವಾದ ಸ್ಥಾನವಲ್ಲ. ಪ್ರಿಯ, ಯುದ್ಧಕ್ಕಾಗಿ ಹೊಸ ಬಿಲ್ಲನ್ನು ತಂದಂತೆ ನಾನೊಂದು ಸಾರಿ ಹೆದರಿಸಲಿ ಸ್ವಾಮಿ. ಪ್ರಾಣೇಶ್ವರ, ಯಾರಿಗೆ ಬಿಡಲಿ ಹೇಳಿ ಸ್ವಾಮಿ ಬಾಣವನ್ನು? ಕೋಮಲವಾದ ಹಸ್ತಗಳಿಗೆ ಕಾರ್ಯದಲ್ಲಿ ಈ ಕೋಮಲ ಹಸ್ತಗಳಿಗೆ ಯೋಗ್ಯವಾದ ಸ್ಥಾನವಲ್ಲ. ಅನಂತರಾಜ ಅಂಗರಾಜಲಕ್ಷ್ಮಿ, ನಿನ್ನ ಸಖೆಯರು ತಂದ ಹೂಗಳನ್ನು ಎದೆಯರಿಸು. ರೂಪುಗೊಂಡ ರತಿ ಚಂಚಲ ಕಟಾಕ್ಷ ಬಾಣಗಳನ್ನು ಓಡು. ಮನ್ಮನ ಶಾಯಿನಿ, ನಿನ್ನ ಹೃದಯ ಮಧ್ಯದಲ್ಲಿ ನನಗೆ ಆಶ್ರಯ ಕೊಡು. ಅಬ್ಬಬ್ಬಬ್ಬ, ಒಂದೇ ಇಷ್ಟೊಂದು ಪ್ರೇಮದ ಮಾತುಗಳು. ಸಾಕಿ ವಿನೋದ ಸರೋಜಾನನ, ನಾ ಬಲ್ಲೆನಯ್ಯ ಪ್ರೇಮಾರ್ಜನ, ಪ್ರೇಮಾರ್ಜನ. ಸಾಕಿ ವಿನೋದ ಸರೋಜಾನನ, ನಾ ಬಲ್ಲೆನಯ್ಯ ಪ್ರೇಮಾರ್ಜನ, ಪ್ರೇಮಾರ್ಜನ, ಪ್ರೇಮಾರ್ಜನ. ವೀರಾಂಗಿಯಾಗಿ ಕಾಂತೆಯ ನೀಡಿ ಕೋಪವೇ ಆನಂದವ ಬೀರಿ ಬೇಡುವೆ. ಕೋಪವೇ ಆನಂದವ ಬೀರಿ ಬೇಡುವೆ. ಕಾರುಣ್ಯಶೀಲೆ ಕೋಮಲ ಬಾಲೆ, ಕಾರುಣ್ಯಶೀಲೆ ಕೋಮಲ ಬಾಲೆ, ಸಂಗ್ರಾಮ ನೀರಾಜ ನೇತ್ರಾಳುತ ಕೋಪವೇ. ಕೋಪವೇ ಆನಂದವ ಬೀರಿ ನಾ ಬೇಡುವೆ. ಪ್ರೇಯಸಿ, ಇದು ಉಪವಾಸದ ಸಮಯವಲ್ಲ. ಘೋರ ಯುದ್ಧವು ಒದಗಿರುವುದು. ಈಗಲೂ ನೀನು ನಗುತ್ತಿರುವೆಯಾ? ಪ್ರಪಂಚದಲ್ಲಿ ಸೃಷ್ಟಿಕರ್ತರಿಬ್ಬರೆಂದು ತೋರುವುದು. ಹೃದಯಹೀನನಾದ ವಿಧೇ ಬೇರೆ, ಕಲಾವಿದನಾದ ವಿಧೇ ಬೇರೆ. ಈ ಉತ್ತರೆಯನ್ನು ನಿರ್ಮಿಸಿದ ಕಲಾವಿದನಾದ ವಿಧೇ ಬೇರೆ. ಪ್ರಿಯ ಪ್ರೇಯಸಿ, ಆಗಲೇ ಸ್ವಾಮಿ, ನಿಜವನ್ನು ನಾನು ಹೇಳೋನು. ಒಬ್ಬ ವಿಧಾತನು ಇಬ್ಬರ ಉತ್ತರ ನಿರ್ಮಿಸಿದನು. ಇದುವರೆಗೂ ಆಸಿಮಿಯಾದ ಗಾನಶೀಲಿಯಾದ ಒಬ್ಬ ಉತ್ತರ ನೋಡಿದಿರಿ. ಇನ್ನು ಮುಂದೆ ವೀರಾಂಗನೆಯಾದ ವೀರಪತ್ನಿಯಾದ ಮತ್ತೊಬ್ಬ ಉತ್ತರ ನೋಡಿದಿರಿ ಸ್ವಾಮಿ.
ಪ್ರಿಯಾ ಪ್ರೇಯಸಿ ಸುಂದರ ಲೋಕದ ಸೌಂದರ್ಯ ದೇವನೇ ಬರೆದು ನೀನಾರ. ಸುಂದರ ಲೋಕದ ಸೌಂದರ್ಯ ದೇವನೇ ಬರೆದು ನೀನಾರ. ಎನ್ ಮನವಾಣಿ ಸೇರ
ನನ್ನೊಲವೇ ಆಡುವ ನನ್ನೊಲವೇ ಆಡುವ. ನಿನ್ನಂತರಂಗವ ನಾನೇನು ಬಲ್ಲೆನು, ಈಗ ಏಳು ದೇವಿಯೇ ನನ್ನೊಲವು ಬೇಡವೇ. ನಿನ್ನಂತರಂಗವ ನಾನೇನು ಬಲ್ಲೆನು, ಈಗ ಏಳು ದೇವಿಯೇ ನನ್ನೊಲವು ಬೇಡವೇ. ಶೃಂಗಾರ ರಾಣಿ ನಿನ್ನ ನವನು ವರ್ಣಿಸ ಚನ್ನ. ಶೃಂಗಾರ ರಾಣಿ ನಿನ್ನ ಅಂದವನು ವರ್ಣಿಸ ಚನ್ನ. ನಿನ್ನಂದಕ್ಕೆ ಸೋತೆನಾ ಸೋತೆನಾನು. ನಿನ್ನಂದಕ್ಕೆ ಸೋತೆನಾ ಸೋತೆನಾನು. ಮಂದಾರವೂ ಬಾ ಸಿಂಧೂರ ರಾಣಿ ಬಾ, ನೀ ನನ್ನ ಪ್ರೇಮದ ಸುಮರಾಣಿ. ನನ್ನೊಲವೇ ಆಡುವ ನನ್ನೊಲವೇ ಆಡುವ. ಸಂತೋಷ ಚಿತ್ತಳಾಗಿ ನನ್ನನ್ನು ಕಳಿಸಿಕೊಡಬಲ್ಲೆಯ. ನನಗೋಸ್ಕರ ಸ್ವಲ್ಪವೂ ದುಃಖಿಸುವುದಿಲ್ಲವೇ? ದುಃಖಿಸಿದ ಸ್ವಾಮಿ, ಮುಖದಲ್ಲಿ ಅರಿಶಿಯನ್ನು ಸೂಚಿಸುತ್ತಾ ಮನಸ್ಸಿನಲ್ಲಿ ದುಃಖವನ್ನು ಮುಚ್ಚಿಟ್ಟುಕೊಂಡು ಬೀಳ್ಕೊಡದ ಪತಿ ಬೀಳ್ಕೊಡುವಳೆ. ಉತ್ತರ ವೀರಸತಿ ತನ್ನ ಭಾಗದ ಕರ್ತವ್ಯವನ್ನು ಸಾಹಸವಾಗಿ ನಿರ್ವಹಿಸಳಲ್ಲವೇ? ನಾನು ನೋಡುತ್ತಿರುವುದು ಏನನ್ನು ಈಶ್ವರ? ಸ್ವರ್ಣದ ಪುತ್ಥಳಿಯಲ್ಲಿ ಸೇರಿಸಿದ ಮಾದ್ರವ, ಸಂಪಿಗೆಯ ಗಂಧದಲ್ಲಿ ಮಲ್ಲಿಗೆಯ ಮಾಧುರ್ಯ, ಇಹ ಸಂಸಾರದ ದುಃಖದ ಮಧ್ಯದಲ್ಲಿ ಸ್ವರ್ಗದ ಆನಂದ. ಕೇಳಿ ಧನ್ಯ ಉತ್ತರ ಧನ್ಯ. ಆರ್ಯಾವರ್ತದಲ್ಲಿ ನಾರಿಯ ರತ್ನಳು ನೀನು. ಪ್ರಿಯ, ನೀನು ಕ್ಷತ್ರಿಯ ಯತ್ನ, ನಿನ್ನ ಗೌರವ ಕೀರ್ತಿ ಸಂಪತ್ತು ಪ್ರಾಣೇಶ್ವರ. ಆದರೂ ನಿನಗೆ ಯಾವ ಗೌರವವೂ ಇಲ್ಲವೇ? ಈ ದಿನ ಎಷ್ಟೊಂದು ವೀರ ಮಾತೆಯರು, ವೀರ ಪತ್ನಿಯರು ಹೃದಯದ ದುಃಖ ವೇಗವನ್ನು ಅಡಗಿಸಿಕೊಂಡು ಕಣ್ಣೀರನ್ನು ಭೂಮಿಗೆ ಉದುರಿಸದೆ ಸಾಹಸ ಮುಖಿಯರಾಗಿ ಪತಿಪುತ್ರರಿಂದ ಬೀಳ್ಗೊಂಡಿರುವರು. ಅವರಿಗೆ ಯಾವ ಗೌರವವೂ ಇಲ್ಲವೇ? ಇರುವುದು. ರಣರಂಗದಲ್ಲಿ ಕಾದಾಡುತ್ತಾ ಸ್ವಾಮಿ ಮಡಿದಾಗ ಆತನ ದರ್ಪಿದಳಾದ ಮಡದಿ ಯಾರು? ಪುತ್ರನ ಸಾಹಸವನ್ನು ಕೇಳಿ ಆನಂದ ಬಾಶ್ವಾಸರಿಸದ ಮಾತೆ ಯಾರು? ಪುರುಷನ ಗೌರವವೇ ನಾರಿ ಗೌರವ, ಅವಳ ಜೀವನ ಸರ್ವಸ್ವ ದೇವ. ಹಾಗಾದರೆ ಈ ಕುರುಕ್ಷೇತ್ರದ ಯುದ್ಧದಲ್ಲಿ ನಾನೊಂದು ವೇಳೆ ಪ್ರಾಣ ತ್ಯಾಗ ಮಾಡಿದರೆ ನನಗೋಸ್ಕರ ಸ್ವಲ್ಪವೂ ದುಃಖಿಸುವುದಿಲ್ಲವೇ? ದುಃಖಿಸಿದ ಸ್ವಾಮಿ, ನಿಮ್ಮ ಆಜ್ಞೆಗೆ ವಿರುದ್ಧವಾಗಿ ದುಃಖಿಸಿದರೆ ನನ್ನ ಕಣ್ಣುಗಳನ್ನು ಕಿತ್ತು ನಿಮ್ಮ ಪಾದಕ್ಕೆ ಇರ್ಪಿಸುವೆನು. ಉತ್ತರೇ ವೀರಸತಿ, ಪತಿಯ ಆಜ್ಞೆಯೊಳಗೆ ದೇವರ ಆಜ್ಞೆ ಇದ್ದಾಗಲ್ಲವೇ? ಇನ್ನು ನನಗೆ ಆಜ್ಞೆಯನ್ನು ಕೊಡು. ನೀನು ಹಾಕಿದ ಈ ವಿಜಯ ಮಾಲೆಯಿಂದ ರಣಭೂಮಿಯಲ್ಲಿ ಬೆಳಗುವೆನು. ನನಗಿನ್ನೂ ಅಪಜಯವಿಲ್ಲ. ಕಣ್ಮಣಿಯ ಒಂದು ಹಾಕಿ ಸಾಧ್ಯ ಪ್ರೇಯಸಿ. ಕಣ್ಮಣಿಯೇ ಓ ಕಣ್ಮಣಿಯೇ ಅನುರಾಗ ದೇವತೆಯೇ, ಕಣ್ಮಣಿಯೇ ಓ ಕಣ್ಮಣಿಯೇ ಭೂಲೋಕ ಸುಂದರಿಯೇ.
ಕಣ್ಮಣಿಯೇ ಓ ಕಣ್ಮಣಿಯೇ ಭೂಲೋಕ ಸುಂದರಿಯೇ. ಸಪ್ತಸ್ವರದ ದನಿಯವಳೆ ಕಾಮನ ಬಿಲ್ಲಿನ ಕಣ್ಣವಳೆ. ಸಪ್ತಸ್ವರದ ದನಿಯವಳೆ ಕಾಮನ ಬಿಲ್ಲಿನ ಕಣ್ಣವಳೆ. ನೀ ನನಗೆ ಸತಿಯಾದವಳೆ ತಾಳದ ಸುಖವನ್ನು ತಂದವಳೆ. ನನಗೆ ಸತಿಯಾದವಳೆ ತಾಳದ ಸುಖವನ್ನು ತಂದವಳೆ. ಬಾಬಾರೇ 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 ಬಾರೇ ನನ್ನವಳೆ. ಕಣ್ಮಣಿಯೇ ಓ ಕಣ್ಮಣಿಯೇ ಅನುರಾಗ ದೇವತೆಯೇ. ಕಣ್ಮಣಿಯೇ ಓ ಕಣ್ಮಣಿಯೇ ಭೂಲೋಕ ಸುಂದರಿಯೇ. ಗಲು ಗಲು ಗೆಜ್ಜೆಯ ಗಮಕಗಳು ನಲ್ಲೇ ನಿನ್ನ ನಡೆಯೊಳಗೆ. ರೇಸಿ ಗಲು ಗಲು ಗೆಜ್ಜೆಯ ಗಮಕಗಳು ನಲ್ಲೇ ನಿನ್ನ ನಡೆಯೊಳಗೆ. ನುಡಿದರೆ ಸವಿ ನುಡಿ ದಾಸಗಳು ನಲ್ಲೇ ನಿನ್ನ ನಡೆಯೊಳಗೆ. ನುಡಿದರೆ ಸವಿ ನುಡಿ ದಾಸಗಳು ನಲ್ಲೇ ನಿನ್ನ ನಡೆಯೊಳಗೆ. ಬಾಬಾರೇ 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 ಬಾರೇ ನನ್ನವಳೆ. ಕಣ್ಮಣಿಯೇ ಓ ಕಣ್ಮಣಿಯೇ ಅನುರಾಗ ದೇವತೆಯೇ. ಕಣ್ಮಣಿಯೇ ಓ ಕಣ್ಮಣಿಯೇ ಭೂಲೋಕ ಸುಂದರಿಯೇ. ಭೂಲೋಕ ಸುಂದರಿಯೇ. ಮಂಗಳದಾಯಕ ಹರಿಯೇ ಜಯ ಪಾವನ ಮುರಾರೇ. ಜಯ ಮಂಗಳದಾಯಕ ಹರಿಯೇ ಜಯ ಮಂಗಳದಾಯಕ ಹರಿಯೇ ಜಯ ಪಾವನ ಮಾರೆ ಬರ ಗುಣ ಶ್ರೀಲೋಲ ಜಯ ಮಂಗಳವರ ಸುರ ಶ್ರೀಲೋಲ ಜಯ ಮಂಗಳವರ ಸುರ ಶ್ರೀಲೋಲ ಜಯ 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 ಜೈ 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 ಜಯ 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 ಜೈ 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 ಮಂಗಳದಾಯಕ ಹರಿಯೇ ಜಯ ಪಾವನದಾರಿ ಮುರಾರಿ ಜಯ ಮಂಗಳದಾಯಕ ಹರಿಯೇ. ಶ್ರೀ ಮೈಲಾರಲಿಂಗೇಶ್ವರ ಸ್ವಾಮಿ ಕೃಪಾಭೂಷಿತ ನಾಟಕ ಮಂಡಲಿಕ್ಕೆ ಏನೇ ಬರಲಿ ಒಂದೇ. ಜೈ ಶ್ರೀ ಕೃಷ್ಣ ಪರಮಾತ್ಮ ಕಿ ಜೈ ಶ್ರೀ ಕೃಷ್ಣ ಪರಮಾತ್ಮ ಕಿ ಜೈ ಶ್ರೀ ಕೃಷ್ಣ ಪರಮಾತ್ಮ ಕಿ